Baptist Academy and Jeevan Prakash High School to host this program. I assure you that this program shall be full with exuberance and excitement, as it is rightly said, days are not lost when memories are created. Nothing goes without a word of God. ಬಾಗಿಲು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಶಿಲೆಯೆಲ್ಲವೀ ಗುಡಿಯ ಕಲೆಯ ಬಲೆಯು ಎನ್ನುವ ಕವಿವಾಣಿಯನ್ನು ಸ್ಮರಿಸುತ್ತಾ ಈ ಸುಂದರ ಸಂಜೆಗೆ ಎಲ್ಲರಿಗೂ ಸ್ವಾಗತ ಕೋರುತ್ತಾ ನಾನು ಶ್ರೀಮತಿ ಜಗದೇವಿ ಮುಗುಳ್ಗಾಂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸಿಕೊಡುವ ಅವಕಾಶ ಸಿಕ್ಕಿರುವುದು ನನ್ನ ಸದೈವವೇ ಸರಿ. ತಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಪ್ರತಿಯೊಂದು ಕಾರ್ಯಕ್ರಮ ಪ್ರಾರಂಭಿಸುವ ಮೊದಲು ನಾವು ದೇವರನ್ನು ಸ್ತುತಿಸುತ್ತೇವೆ. ಆದ ಕಾರಣ ಮೊದಲಿಗೆ ಸತ್ಯವೇದ ಪಾರಾಯಣ ಮೊದಲು ಬರುವರು ಶ್ರೀಮತಿ ರಾಜಮ್ಮನವರು. ಈಶಾನ್ಯ ಬರದ ಪ್ರವಾದನೆಯ ಗ್ರಂಥ 9:6-7 ಹೀಗೆ ಹೇಳುತ್ತದೆ, ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಆತನ ಬಾಹುವಿನ ಮೇಲೆ ಇರುವುದು, ಅದ್ಭುತ ಸ್ವರೂಪನು, ಆಲೋಚನಾ ಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬು ಅವನ ಹೆಸರು. ಅವನ ಮುಖಾಂತರ ದಾವಿದನ ಸಿಂಹಾಸನದ ಆಡಳಿತವು ಅಭಿವೃದ್ಧಿಯಾಗುವುದು, ದಾವಿದನ ರಾಜ್ಯದಲ್ಲಿ ನಿತ್ಯ ಸಮಾಧಾನವಿರುವುದು, ಆ ರಾಜ್ಯವು ಇಂದಿನಿಂದಲೂ ಯಾವಾಗಲೂ ಸ್ಥಿರವಾಗಿರುವುದು, ನೀತಿ ನ್ಯಾಯಗಳ ಮೂಲಕ ಸ್ಥಾಪಿತವಾಗಿ ಸ್ಥಿರಗೊಳ್ಳುವುದು, ಸೇನಾಧೀಶ್ವರನಾದ ಯಹೋವನ ಆಗ್ರಹವು ಇದನ್ನು ನೆರವೇರಿಸುವುದು. ಲೂಕನು ಬರೆದ ಸುವಾರ್ತೆ 2:10-16 ಹೀಗೆ ಹೇಳುತ್ತದೆ, ಆ ದೂತನು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಈವತ್ತು ನಿಮಗೋಸ್ಕರ ದಾವಿದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ. ಆತನು ನಿಮಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ, ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ ಎಂದು ಹೇಳಿದನು. ಪಕ್ಕನೆ ಆ ದೂತನ ಸಂಗಡ ಪರಲೋಕ ಸೈನ್ಯದವರ ಒಂದು ದೊಡ್ಡ ಗುಂಪು ಕಾಣಿಸಿಕೊಂಡು, ಮೇಲನ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ ಎಂದು ದೇವರನ್ನು ಕೊಂಡಾಡುತ್ತಾ ಹೇಳಿದರು. ಅಪೊಸ್ತಲರ ಕೃತ್ಯಗಳು 2:24. ದೇವರು ಯೇಸುವನ್ನು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು, ಯಾಕೆಂದರೆ ಮರಣವು ಆತನನ್ನು ಹಿಡಿದುಕೊಂಡಿರುವುದು ಅಸಾಧ್ಯವಾಗಿತ್ತು. ಯಶಸ್ವಿಯಾಗಬೇಕಾದ್ರೆ ಆ ಕರ್ತನ ದಯೆ ಕರುಣೆ ಅತಿ ಪ್ರಾಮುಖ್ಯ. ಇವತ್ತಿನ ಈ ಕಾರ್ಯಕ್ರಮ ಎಲ್ಲರಿಗೂ ಸಂತಸ ಹಾಗೂ ಆಶೀರ್ವಾದವಾಗಿರಲೆಂದು ಆ ದೇವರಲ್ಲಿ ಪ್ರಾರ್ಥಿಸಬೇಕೆಂದು ಶ್ರೀಯುತ ಚುಬಾ ಸರ್ ಅವರನ್ನು ವೇದಿಕೆಗೆ ಸ್ವಾಗತಿಸುತ್ತೇನೆ. Let's close our eyes in prayer. Father, we thank you for this day. Thank you, Lord, for our school, Shakaina. As usual, once again, even this year, we all gathered here with the big and small, our management and students and teachers and their family members. We are all gathered here and have fun and happy and joy. We are thankful to you, Heavenly Father, for reminding again from the scripture, the Lord Jesus Christ came from heaven to give us life, abundant and joy and hope of eternal life. Thank you, Heavenly Father. We seek your plan and your will, your forgiveness. We pray, Lord, that even from the beginning till the end of this program, Heavenly Father, every presence, Father, Lord, for your glory, lift up, use it for your glory, Lord. Magnify thyself and glorify thyself in our midst. Bless every presence and this Christmas, that help us to have received a true Christmas. Go from this place rejoicing what God has done in our life. Heavenly Father, we worship you, we place your name, commit this time from the beginning till the end in your hand. Help us and be with us throughout this program. In Jesus' name I pray. Amen. Golda Prashant to give her welcome speech. ಎಲ್ಲರನ್ನು ಸ್ವಾಗತಿಸಲು ಸ್ವಾಗತ ಭಾಷಣದೊಂದಿಗೆ ಬರುತ್ತಿದ್ದಾರೆ ನಮ್ಮ ನೆಚ್ಚಿನ ಪ್ರಿನ್ಸಿಪಾಲರಾದ ಶ್ರೀಮತಿ ಗೋಲ್ಡಾ ಪ್ರಕಾಶ್ ಮೇಡಮ್ ರವರು.
Good evening, parents and my dear children and teachers. We'd like to welcome you all for our Christmas and Annual Day program. Parents, we thank you for all your cooperation. If it was not for you all, we would not be seeing this day, this evening. Also, we'd like to welcome all our friends and family that is here, who've come from far distances to be able to witness this program this evening. Parents, please sit down, enjoy this program while you can, and do not leave the program till the program is over. One more announcement is that this program right now is live on YouTube. You can watch it on your phones, and you can also keep a track of what's going on with the program. Thank you one and all again. Have a good evening. ಧನ್ಯವಾದಗಳು ಮೇಡಮ್ ರವರಿಗೆ. ಬ್ಯೂಟಿಫುಲ್ ಎನ್ನುವ ಮಧುರವಾದ ಗೀತೆಯನ್ನು ಹಾಡಲು ಬರಲು ನಮ್ಮ ಹೋಪ್ ಹೋಮ್ ವಿದ್ಯಾರ್ಥಿಗಳು ತಮ್ಮೆಲ್ಲರನ್ನು ಈ ಸುಂದರ ಸಂಜೆಗೆ ಮನರಂಜಿಸಲು ಬರುತ್ತಿರುವ ನಮ್ಮ ಹೋಪ್ ಹೋಮ್ ವಿದ್ಯಾರ್ಥಿಗಳಿಗೆ ಎಲ್ಲರೂ ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಳಿ. What a beautiful name it is.
ಮಧುರವಾದ ಸಂಜೆಗೆ ತಮ್ಮ ಸುಮಧುರವಾದ ಸಂಗೀತದಿಂದ ಎಲ್ಲರನ್ನು ಮನರಂಜಿಸುವುದಕ್ಕಾಗಿ ಹೋಪ್ ಹೋಮ್ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ಕ್ರಿಸ್ಮಸ್ ದಿನದ ವಿಶೇಷತೆಯನ್ನು ಕುರಿತು ಕ್ರಿಸ್ಮಸ್ ಸಂದೇಶವನ್ನು ನೀಡಲು ಶ್ರೀಯುತ ಜಾರ್ಜ್ ಲೂಥರ್ವನ್ನು ವೇದಿಕೆಗೆ ಸ್ವಾಗತಿಸುತ್ತೇನೆ. To invite Mr. George Luther to share with us the Christmas message. I want to greet each one of you this evening on behalf of Shekinah Baptist Academy. A Merry Christmas to all of you. And today I want to bring a very short message about Christmas. As you all know, that as a school we are celebrating our Christmas program and annual day program this evening. I want to ask you, what comes to your mind when you think about Christmas? Usually what comes to your mind is exchange of gifts, get together with family and friends, good food, etc. But my dear friends, Christmas just does not revolve around these things alone, though these things are good. Christmas is about a person, and that person is Jesus Christ. He is the real reason for this Christmas season. As you all know or may not know, that Jesus Christ was born 2019 years ago in a small town called Bethlehem in Israel. He was born under humble circumstances. Many spectacular events took place during his birth. Angels appeared to different people in different places and spoke about his birth. There was a huge star in the sky which made few wise men to follow it. And they stopped where Jesus Christ was born. When they found Jesus, they worshipped him. The birth of Jesus Christ plays a very significant role in history, because the birth of Jesus Christ speaks about the love of God. The Bible says, "For God so loved the world that he gave his only begotten Son, that whosoever believes in him will not perish, but will have eternal life." The love of God was seen in the person of Jesus Christ, whom he sent 2019 years ago. He came here as a man, and he died for our sins. The Bible says that man is born in sin, his bondage to sin, and because of that, there is so much of restlessness, unpeacefulness, evil in this world. Jesus Christ came into this world to deliver us from our sins, to forgive us of our sins, and to give us the peace, the joy this world desperately needs. That is the reason we don't only remember the birth of Jesus during this season, but we also remember his sacrifice on the cross, which he did to give us peace and joy. My dear friends, this is the true meaning of Christmas. And we want to praise our Lord Jesus this evening because of the great sacrifice that he has made for each one of us. And let me say again, he is the real reason for this Christmas season. Thank you. ಎಸ್ಬಿಎ ಶಾಲೆಯ ವಿದ್ಯಾರ್ಥಿಯಾದಂತಹ ಶುಭಂ ಅವರ ತಾಯಿಯವರು ತಮ್ಮ ಮಗನು ಈ ಶಾಲೆಯಲ್ಲಿ ಆತನ ಶೈಕ್ಷಣಿಕ ಪ್ರಗತಿಯ ಬಗ್ಗೆ ಪೋಷಕರಾಗಿ ತಮಗೆ ತಮ್ಮ ಮಗನು ಈ ಶಾಲೆಯಿಂದ ಪಡೆದುಕೊಳ್ಳುತ್ತಿರುವ ಗುಣಮಟ್ಟದ ಶಿಕ್ಷಣ ಮತ್ತು ಶಾಲೆಯ ಆಡಳಿತ ಮಂಡಳಿಯವರ ಸಹಕಾರ ಕುರಿತು ತಮ್ಮ ಅನಿಸಿಕೆಗಳನ್ನು ಹೇಳುವುದನ್ನು ವೀಕ್ಷಿಸೋಣ. I put
as we all know, getting education is the basic need for all the kids. But for the kids like Shubham, it's most challenging too. The life is filled with hurdles and problems. Getting into the mainstream is very difficult for this type of kids. But I'm really thankful to the school who not only landed me a helping hand, but also gave chance to my kid to show his ability and perform well in the school. They are not only lending a good hand, but also admiring my kid to come up and join the mainstream. I'm really very thankful to the school management and the teachers and the children who are not only supporting my kid, but also admiring my kid to come up and perform well. He's really very happy to get the charm of the life. Otherwise, it's very difficult for these kids to live in the society. I'm really from the heart very thankful to Golda Madam, Prashant Sir, and the whole school who is providing a very good atmosphere to my kid to come up and flourish with the good colors. I'm really very thankful, sir and madam. In the last, I wish you a Merry Christmas and Happy New Year to all, and wish all of you a great success in the life. Thank you one and all. So here we go with a presentation from the SBA students for the flash mob. SBA ಮತ್ತು JPHS ವಿದ್ಯಾರ್ಥಿಗಳಿಂದ ಫ್ಲಾಶ್ ಮಾಬ್ ನೃತ್ಯ ಬನ್ನಿ ವೀಕ್ಷಿಸೋಣ. ಇದು 7 ಗುಂಪುಗಳಿಂದ ಕೂಡಿದ ನೃತ್ಯ. ಖೈನಾ ಬ್ಯಾಪ್ಟಿಸ್ಟ್ ಅಕಾಡೆಮಿ ಶಾಲೆಯ ಹೃದಯ ಭಾಗವಾಗಿರುವ ಜೀವನ್ ಪ್ರಕಾಶ್ ಶಾಲೆಯ ವಿದ್ಯಾರ್ಥಿಗಳು ಕೂಡ ಜೊತೆಗೂಡಿ ಮಾಡುತ್ತಿರುವ ಒಂದು ಸುಂದರವಾದ ನೃತ್ಯವನ್ನು ಎಲ್ಲರೂ ವೀಕ್ಷಿಸೋಣ. ಪ್ರೇಕ್ಷಕರಲ್ಲಿ ವಿನಂತಿ, ಜೋರಾಗಿ ಚಪ್ಪಳೆಯೊಂದಿಗೆ ಮಕ್ಕಳನ್ನು ಸ್ವಾಗತಿಸೋಣ. Rides off in the sunset, I sweep the snow from my doorstep. I just can't help but stop and grin. It's like I'm 10 years old again. And everywhere I go I can feel it. Some say it moves like a spirit that falls on us once a year, like it came on a midnight clear. The soul of the season is a gift. When love came down to Nesbitt, let's open up and let our hearts embrace this moment. For Christmas this year, we're gonna make a sound, gonna make it loud. For Christmas this year, we're gonna make some noise, let the world rejoice. For Christmas this year, for Christmas this year. Starts before the sunrise, I sneak downstairs to sparkling eyes, and oh what joy it brings to me, the family around our Christmas tree. And I thank the Lord for his favor as we sing the songs of the Savior, our Savior. So love this season is a gift. When love came down to Nazareth, let's open up and let our hearts embrace this moment. For Christmas this year, gonna make a sound, gonna make it loud. For Christmas this year, we're gonna make some noise, let the world rejoice. For Christmas this year, for Christmas, for Christmas this year. Make some noise, let the world rejoice.
ಧನ್ಯವಾದಗಳು ಮುದ್ದು ಮಕ್ಕಳಿಗೆ. ಮಧುರವಾದ ಕ್ರಿಸ್ಮಸ್ ಗೀತೆಯೊಂದಿಗೆ ಕ್ಯಾರಲ್ ಆಫ್ ದ ಬೆಲ್ಸ್ ಗೀತೆಯನ್ನು ಹಾಡಲು ಹೋಪ್ ಹೋಮ್ ವಿದ್ಯಾರ್ಥಿಗಳನ್ನು ವೇದಿಕೆಗೆ ಸ್ವಾಗತಿಸುವಂತಳಾಗುತ್ತೇನೆ. Now we have a choir song, Carol of the Bell. बस गए जिंदगी भर के लिए राजा बन गए जीवन में ऐसा काम कर गए पाप मेरे श्राप मेरे चलते बन गए दिल में जामे होठों पे आंखों में तू है दिल में जामे होठों पे आंखों में तू है दिल में जामे होठों पे आंखों में तू है
ही है, तू ही है राजा, तू ही है, तू ही है, तू ही है, तू ही है राजा, तू ही है, तू ही है, तू ही है, तू ही है यीशु, तू ही है, तू ही है, तू ही है, तू ही है यीशु, तू ही है, तू ही है, तू ही है राजा, तू ही है, तू ही है, तू ही है, तू ही है राजा, तू ही है, तू ही है, तू ही है, तू ही है यीशु, जाने उठो के आँखों में तू है, दिल में जाने उठो पे आँखों में तू है, दिल में जाने उठो पे आँखों में तू है, दिल में जाने उठो पे आँखों में तू है, ಆಗಮಿಸಿರುವ ಸನ್ಮಾನ್ಯ ಶ್ರೀ ದತ್ತಾತ್ರೇಯ ಪಾಟೀಲ್ ರೇವೂರ್ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರು, ಯುವ ನಾಯಕರೆಂದೇ ಗುರುತಿಸಲ್ಪಡುವ ಹಾಗೂ ಜನರ ಪ್ರತಿನಿಧಿಯಾಗಿರುವ ಶ್ರೀಧರನ್ನು ಚಪ್ಪಾಳೆಯೊಂದಿಗೆ ವೇದಿಕೆಗೆ ಸ್ವಾಗತಿಸೋಣ. ಹಾಗೂ ಶ್ರೀಯುತ ವಾದಿರಾಜ್ ವ್ಯಾಸ್ ಸಮುದ್ರ ಅವರು, ಬಸವರಾಜ್ ಬಿರಾದರ್ಸ್, ಶ್ರೀ ಜಾರ್ಜ್ ಲೂಥರ್, ಶ್ರಕಾಯನಾ ಬ್ಯಾಪ್ಟಿಸ್ಟ್ ಅಕಾಡೆಮಿ ಜೆಪಿಎಚ್ಎಸ್ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀ ಪ್ರಶಾಂತ್ ಪ್ರಕಾಶ್ ಸರ್, ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಮಾರ್ಗದರ್ಶಕರು ಶ್ರೀಮತಿ ಸುಶೀಲಾ ಮೇಡಮ್ ಅಮ್ಮನವರು, ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಎಸ್ಬಿಐ ಶಾಲೆಯ ಪ್ರಾಂಶುಪಾಲರಾದಂತಹ ಶ್ರೀಮತಿ ಗೋಲ್ಡಾ ಪ್ರಕಾಶ್ ಮೇಡಮ್ ಅವರನ್ನು ವೇದಿಕೆಗೆ ಆದರದಿಂದ ಬರಮಾಡಿಕೊಳ್ಳುತ್ತೇನೆ. ಅತಿಥಿ ಗಣ್ಯರನ್ನು ಸ್ವಾಗತಿಸುವುದಕ್ಕಾಗಿ ಶಕೈನಾ ಬ್ಯಾಪ್ಟಿಸ್ಟ್ ಅಕಾಡೆಮಿಯ ಪ್ರಾಂಶುಪಾಲರಾದಂತಹ ಶ್ರೀಮತಿ ಗೋಲ್ಡಾ ಪ್ರಕಾಶ್ ಮೇಡಮ್ ಅವರನ್ನು ವೇದಿಕೆಗೆ ಆನ್ವಿಸುತ್ತೇನೆ. It is indeed a honor and a pleasure to have two very special people amongst us. We have waited for a very long time for them to be here, and they have finally arrived. It's been a special honor to have you, Mr. Appu Gowda sir, for coming here, and Mr. Vaidiraj from Vijay Karnataka, the chief editor. Please, everyone, give him a round applause of hand, please. Ellaru chappale enu tatri. It's a honor, sir, to have you this evening. Thank you so much for making time and coming here and being with us during our special program. It is not Vijay Karnataka, I'm sorry. He is the chief editor of Vijay Vani. So please give him a round hand of applause. Thank you. ನಮ್ಮ ಕರೆಗೊಟ್ಟು ತಮ್ಮ ಅಮೂಲ್ಯವಾದ ಸಮಯವನ್ನು ಬದಿಗೊತ್ತಿದ್ದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಗಣ್ಯರಿಗೂ ಸ್ವಾಗತಿಸುತ್ತಾ ಸನ್ಮಾನ್ಯ ಶ್ರೀ ದತ್ತಾತ್ರೇಯ ಪಾಟೀಲ್ ರೇವೂರ್ ಅವರಿಗೆ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀಯುತ ಪ್ರಶಾಂತ್ ಪ್ರಕಾಶ್ ಸರ್ ಅವರು ಶಾಲು ಹೊದಿಸಿ ಸನ್ಮಾನ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನಮ್ಮೆಲ್ಲರಿಗೂ ಅಮೂಲ್ಯವಾದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾದ ಸನ್ಮಾನ್ಯ ಶ್ರೀಯುತ ದತ್ತಾತ್ರೇಯ ಪಾಟೀಲ್ ರೇವೂರ್ ಅವರನ್ನು ಕುರಿತು ಅತಿಥಿ ಪರಿಚಯ ಮಾಡಿಕೊಳ್ಳಲು ಜೆಪಿಎಚ್ಎಸ್ ಶಾಲೆಯ ವಿಜ್ಞಾನ ಶಿಕ್ಷಕಿಯಾದಂತಹ ಶ್ರೀಮತಿ ಪದ್ಮಶ್ರೀ ಅವರು ಮೇಡಮ್ ರಲ್ಲಿ ಕೇಳಿಕೊಳ್ಳುತ್ತೇನೆ. ಗುಡ್ ಈವ್ನಿಂಗ್ ಟು ಆಲ್. ನಥಿಂಗ್ ಈಸ್ ಮೋರ್ ಪವರ್ಫುಲ್ ದೆನ್ ದ ಪವರ್ ಆಫ್ ವರ್ಡ್ಸ್, ಎಸ್ಪೆಷಲಿ ಇಫ್ ದ ವರ್ಡ್ಸ್ ಕಮ್ ಫ್ರಮ್ ಸಮ್ವನ್ ವಿ ಅಡ್ಮೈರ್ ಆ್ಯಂಡ್ ಲುಕ್ ಅಪ್ ಟು. ವಿ ಮೀಟ್, ವಾಚ್, ಹಿಯರ್ ಮೆನಿ ಲೀಡರ್ಸ್ ಎವ್ರಿ ಡೇ. ಸಮ್ ವಿ ಅಗ್ರಿ ವಿತ್ ಆ್ಯಂಡ್ ಸಮ್ ವಿ ಡೋಂಟ್.
But there are those who leave a great impact on the lives of many people around them. And today, it's an honor and privilege to have such a young political personality amongst us. I feel immense pleasure to present a brief introduction of today's chief guest, Mr. Dattatreya Chandrasekhar Patil Rewoor, popularly known as Appu Gowda Rewoor, MLA Gulbarga Dakshin, son of late Chandrasekhar Chandrasekhar Patil Rewoor, MLA Gulbarga Dakshin, and mother Aruna Patil. Mr. Dattatreya Chandrasekhar Patil Rewoor was born on 27 February 1983 and completed his diploma in pharmacy. Regarding his political activities, in the year 2004 General Assembly election, Mr. Appu Gowda Patil played a very important role in getting his father elected as a MLA. This was possible with his strong networking with the youths of Gulbarga. Since then, he is constantly associated with the development of the constituency. In the year 2005, Mr. Patil contested for the Jilla Panchayat election and became the youngest ever to get elected in the state. In the year 2009, Mr. Patil made sure that his father won by a very big margin of more than 15,000 votes. It was all due to the development and party strengthening activities from mandal to wards. Since then, Mr. Dattatreya Patil holds a major key role in strengthening the party from the grassroots level. Success is not final. Failure is not fatal. It is the courage to continue that counts. In the year 2013, Mr. Patil contested for the MLA election and was elected. At present, 2018, he was elected for the second time as a MLA of Gulbarga Dakshin. And Mr. Patil is a secretary of National BJP Yuva Morcha, New Delhi. And Mr. Appu Gowda Patil Rewoor is also president of Chemist and Druggist Medical Association of Gulbarga District. Regarding his social activities, Mr. Patil, sir, is the president of Adarsh Credit Cooperative Society of Gulbarga District. Thank you, sir. ಶ್ರೀಯುತ ವಾದಿರಾಜ್ ವ್ಯಾಸಮುದ್ರ ಅವರ ಕಿರು ಪರಿಚಯ ಮಾಡಿಕೊಡಲು ಜೆಪಿಎಚ್ಎಸ್ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಶೋಭಾ ದೇಶಪಾಂಡೆ ಅವರನ್ನು ವೇದಿಕೆಗೆ ಆಹ್ವಾನಿಸುತ್ತೇನೆ. ಎಲ್ಲರಿಗೂ ವಂದನೆಗಳು. ಪಾಲಕರು ಮಕ್ಕಳಲ್ಲಿ ಒಂದು ವಿನಂತಿ, ದಯವಿಟ್ಟು ಎಲ್ಲರೂ ಶಾಂತಿಯನ್ನು ಹಾಗೂ ನಿಶಬ್ದತ್ವವನ್ನು ಕಾಪಾಡಿಕೊಂಡು ಬರಬೇಕಂತ ಕೇಳಿಕೊಳ್ತೇನೆ. ಎಲ್ಲರಿಗೂ ವಂದನೆಗಳು. ನಾನು ಶೋಭಾ ದೇಶಪಾಂಡೆ, ಜೀವನ್ ಪ್ರಕಾಶ್ ಪ್ರೌಢಶಾಲೆ, ಕಲಬುರಗಿ. ದಿನಪತ್ರಿಕೆ ಪ್ರತಿಯೊಬ್ಬರ ಬದುಕಿನಲ್ಲಿ ಬಹಳ ಮಹತ್ವದ್ದಾಗಿದೆ. ಪತ್ರಿಕೆಗಳು ನಮ್ಮ ಜ್ಞಾನ ಭಂಡಾರವನ್ನು ಹೆಚ್ಚಿಸುತ್ತವೆ. ಪತ್ರಿಕೆ ಓದುವ ಹವ್ಯಾಸ ಪ್ರತಿಯೊಬ್ಬರೂ ಹೊಂದಿರಲೇಬೇಕು. ಇಂಥ ಪತ್ರಿಕಾ ಕ್ಷೇತ್ರದಲ್ಲಿ ಅಪಾರ ಸಾಧನೆಗೈದ ಇಂದಿನ ಕಾರ್ಯಕ್ರಮದ ಗಣ್ಯರಲ್ಲಿ ಒಬ್ಬರಾಗಿರ್ತಕ್ಕಂಥ ಸನ್ಮಾನ್ಯ ವಾದಿರಾಜ್ ವ್ಯಾಸಮುದ್ರ, ವಿಜಯವಾಣಿ ಪತ್ರಿಕೆ ಕಲಬುರಗಿ ಮುಖ್ಯಸ್ಥರು, ಇವರ ಕಿರುಪರಿಚಯವನ್ನು ತಮಗೆಲ್ಲ ಮಾಡಿಕೊಡುವ ಈ ಸುಂದರ ಅವಕಾಶ. ಸನ್ಮಾನ್ಯರು ಯದುರಾಚಾರ್ಯ ಮತ್ತು ಪದ್ಮಾವತಿ ದಂಪತಿಗಳಿಗೆ June 1, 1962 ವಿಜಯಪುರದಲ್ಲಿ ಪ್ರತಿಭಾವಂತರು, ಬುದ್ಧಿವಂತರು, ಅಪಾರವಾದ ಜ್ಞಾನ ಭಂಡಾರವನ್ನು ಹೊಂದಿರುವ ವಾದಿರಾಜ್ ವ್ಯಾಸಮುದ್ರವರು ಜನಿಸಿದರು. ಇವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ವಿಜಯಪುರ ಜಿಲ್ಲೆಯ ಹಂಗರಗಿ ಮತ್ತು ಕೊಲ್ಹಾರಗಳಲ್ಲಿ ಮುಗಿಸಿ PUC ಮತ್ತು ನಂತರದ ಶಿಕ್ಷಣವನ್ನು ರಾಯಚೂರಿನಲ್ಲಿ ಮುಗಿಸಿದರು. ಸನ್ಮಾನ್ಯ ವಾದಿರಾಜ್ ಅವರು 1982ರಲ್ಲಿಯೇ, ಅಂದರೆ ತಮ್ಮ 20ನೇ ವಯಸ್ಸಿನಲ್ಲಿಯೇ ಸೇವೆಯನ್ನು ಪ್ರಾರಂಭಿಸಿದರು. ಇವರು 1991ರಲ್ಲಿ ಕನ್ನಡಪ್ರಭ, 1994ರಿಂದ 2000ರವರೆಗೆ ಸಂಯುಕ್ತ ಕರ್ನಾಟಕದ ಪತ್ರಿಕೆಯ ಜಿಲ್ಲಾ ವರದಿಗಾರರಾಗಿ ಧಾರವಾಡ, ಹುಬ್ಬಳ್ಳಿ, ಬೆಳಗಾವಿ, ರಾಯಚೂರು, ಬಳ್ಳಾರಿ, ಬೀದರ್ನಲ್ಲಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. 2000ರಿಂದ 2011ರವರೆಗೆ ವಿಜಯ ಕರ್ನಾಟಕ ಪತ್ರಿಕೆಯ ಬ್ಯೂರೋ ಮುಖ್ಯಸ್ಥರಾಗಿ ಕಲಬುರಗಿಯಲ್ಲಿ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಪ್ರಸ್ತುತ 2012 ಜನವರಿಯಿಂದ ವಿಜಯವಾಣಿ ಪತ್ರಿಕೆಯ ಕಲಬುರಗಿ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪತ್ರಿಕಾ ಕ್ಷೇತ್ರದಲ್ಲಿ ಅಮೋಘವಾದ ಸಾಧನೆಗಾಗಿ ಸನ್ಮಾನ್ಯರು
ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. 2008 ಶ್ರೀ ಗುರು ಸದ್ಭಾವನಾ ಪ್ರಶಸ್ತಿ, 2009 ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ, 2010 ಹಿರಿಯ ಪತ್ರಕರ್ತ ದಿವಂಗತ ದುಬೆ ಅವರ ಹೆಸರಿನಲ್ಲಿರುವ ದುಬೆ ಪ್ರಶಸ್ತಿ, ಮಂತ್ರಾಲಯ ಶ್ರೀ ರಾಯರ ಮಠದಿಂದ ತಮಿಳುನಾಡಿನ ಕುಂಭಕೋಣಂನಲ್ಲಿ ವಿಜಯೀಂದ್ರ ಪ್ರಶಸ್ತಿ, 2018 ವಿ ಎನ್ ಕಾಗಲ್ಕರ್ ಪ್ರಶಸ್ತಿ, ಗಂವಾರ ಮಠದಿಂದ ಕೊಡುವ ನಾಥ ಪ್ರಶಸ್ತಿ, ಹೀಗೆ ಅನೇಕ ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಇವರು ಮಾಡಿರ್ತಕ್ಕಂಥ ಅಥವಾ ಬರೆದಂಥ ಅಥವಾ ವರದಿಗಳು ರಾಯಚೂರು ಜಿಲ್ಲೆಯ ಹುಣಸಿಹಾಳ್ ಹುಡಾ ಗ್ರಾಮದಲ್ಲಿ ಭೂಗರ್ಭದಲ್ಲಿ ಸೇರುತ್ತಿರುವ ಮನೆಗಳ ಬಗ್ಗೆ ವರದಿಯನ್ನು ಸಲ್ಲಿಸಿರುತ್ತಾರೆ. ವಿಪರೀತ ನೀರು ಬಳಕೆಯಿಂದ ಬಂಜರಾಗುತ್ತಿರುವ ಭೂಮಿ ಬಗ್ಗೆ ಅವರ ವರದಿ, ಸುನಾಮಿಯಲ್ಲಿ ಕಳೆದು ಹೋದ ಕುಟುಂಬವನ್ನು ಒಂದುಗೂಡಿಸಲು ಬರೆದ ಅವರ ಲೇಖನ, ಇದೇ ರೀತಿ ಅನೇಕ ಪತ್ರಿಕಾ ವರದಿಗಳನ್ನು ಬರೆದು ಜನರ ಸಮಸ್ಯೆಗಳನ್ನು ಕಷ್ಟಗಳನ್ನು ಸಾರ್ವಜನಿಕರ ಹಾಗೂ ಸರ್ಕಾರದ ಗಮನಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಇದೇ ರೀತಿ ಸನ್ಮಾನ್ಯರ ಸಮಾಜ ಸೇವೆ ಜನಚಿಂತನೆ ಮುಂದುವರಿಯಲಿ ಎಂದು ಆಶಿಸುತ್ತೇವೆ. ಇಂಥ ಒಬ್ಬ ಸಾಧಕರ ಪರಿಚಯವನ್ನು ಮಾಡಿಕೊಡಲು ಅವಕಾಶ ಮಾಡಿಕೊಟ್ಟದಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇಟ್ಸ್ ಮೈ ಇಮೆನ್ಸ್ ಪ್ಲೆಷರ್ ಟು ಇನ್ವೈಟ್ ದತ್ತಾತ್ರೇಯ ಪಾಟೀಲ್ ಸರ್ ಟು ಕಮ್ ಅಂಡ್ ಶೇರ್ ಹಿಸ್ ಎಕ್ಸ್ಪೀರಿಯನ್ಸ್. ಶೆಖೈನಾ ಪ್ಯಾಪಟಿಸ್ಟ್ ಅಕಾಡೆಮಿ ವತಿಯಿಂದ ನಡೆಯುವಂಥ ಕ್ರಿಸ್ಮಸ್ ಹಬ್ಬ ಮತ್ತು ಅದರ ಜೊತೆಯಲ್ಲಿ ಶಾಲೆಯ ಒಂದು ವಾರ್ಷಿಕೋತ್ಸವದ ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂಥ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು, ಪತ್ರಿಕಾ ಜಗತ್ತದಲ್ಲಿ ತಂದೆ ಆದಂಥ ಒಂದು ಛಾಪನ್ನು ಮೂಡಿಸಿರುವಂಥ ಶ್ರೀ ವಾದಿರಾಜ್ ಸರ್ ಅವರು, ನಮ್ಮ ವಿಜಯವಾಣಿಯ ಪತ್ರಿಕೆಯ ಎಡಿಟರ್ ಆಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಸಂಸ್ಥೆಯ ಪ್ರಾರಂಭ ಮಾಡೋದ್ರ ಮುಖಾಂತರ ಇದಕ್ಕೆ ಇನ್ನೂ ಹೆಚ್ಚು ಎತ್ತರಕ್ಕೆ ಒಯ್ಯುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇರುವಂಥ ಸಹೋದರರಾದಂಥ ಪ್ರಕಾಶ್ ಅಣ್ಣವರೇ, ಅದೇ ರೀತಿ ಅವರ ಕುಟುಂಬದ ಎಲ್ಲ ವೇದಿಕೆ ಮೇಲೆ ಕುಳಿತಂಥ ಎಲ್ಲ ಸದಸ್ಯರೇ, ನನಗೆ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಕಾರಣಕರ್ತರಾದಂಥ ಸಹೋದರರಾದಂಥ ಬಸವರಾಜ್ ಬಿರಾದರ್ ವಕೀಲ್ ಸಾಹೇಬ್ರೆ, ಸೇರಿರುವಂಥ ಎಲ್ಲ ಹಿರಿಯರೇ, ತಾಯಂದ್ರೇ, ಎಲ್ಲ ಮಕ್ಕಳೇ, ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರೆ, ನಾನು ಜಾಸ್ತಿ ಸಮಯ ತಗೊಳ್ಳಲ್ಲ. ಈಗಾಗಲೇ ತಾವು ಏನೋ ಈ ಒಂದು ಕಲ್ಚರಲ್ ಕಾರ್ಯಕ್ರಮವನ್ನು ನೋಡಬೇಕು ಅಂಥೇಳಿ, ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನೋಡಬೇಕು ಅಂಥೇಳಿ ತಾವು ಕೈಕೊಂಡು ಕುಂತಿದ್ದೀರಿ. ನಾನು ವಿಶೇಷವಾಗಿ ಈ ಒಂದು ಶಾಲೆ ಬಗ್ಗೆ ಹೇಳಬೇಕು ಅಂತಂದರೆ, ನಾನು ಪ್ರತಿ ನನ್ನ ಮನೆಗೆ ಹೋಗಬೇಕು ಅಂತಂದರೆ ಶಾಲೆ ಎದುರುಗಡೆಯಿಂದನೇ ಹೋಗಬೇಕು. ನಮ್ಮ ಜೀವನ್ ಪ್ರಕಾಶ್ ಸ್ಕೂಲ್ ಎದುರುಗಡೆ ನಾನು ಯಾವತ್ತೂ ಅಂತ ಇದ್ದೆ, ಇದು ಯಾರ್ದಪ್ಪ ಸ್ಕೂಲ್ ಇಷ್ಟೊಂದು ಬಡ ಮಕ್ಕಳಿಗೆ ಭಾಳ ಕಡಿಮೆ ಫೀಸಲ್ಲಿ ಇವತ್ತು ಈ ಶಾಲೆಯನ್ನು ನಡೆಸ್ತಾ ಇದ್ದಾರೆ ಅಂಥೇಳಿ ನನಗೆ ಭಾಳಷ್ಟು ಒಂದು ಕುತೂಹಲ ಇತ್ತು. ಇವತ್ತು ನಿಜಕ್ಕೂ ಈ ಸಂಸ್ಥೆಯ ಅಧ್ಯಕ್ಷರಿಗೆ ಮತ್ತು ಈ ಕುಟುಂಬದ ಸದಸ್ಯರಿಗೆ ಭೇಟಿಯಾಗಲಿಕ್ಕೆ ನನಗೆ ಭಾಳ ತುಂಬ ಸಂತೋಷ ಅನ್ನಿಸ್ತಾ ಇದೆ. ನಾನು ಭಾಳಷ್ಟು ಕಡೆ ನೋಡಿದ್ದೇನೆ, ಭಾಳಷ್ಟು ಜನ ಈ ಶಾಲೆ ಅಂತಂದರೆ ಈ ಒಂದು ಎಜುಕೇಷನ್ ಅಂತಂದರೆ ಒಂದು ಬಿಸ್ನೆಸ್ ಥರ ಇವತ್ತು ನೋಡ್ತಾ ಇದ್ದಾರೆ, ವ್ಯಾಪಾರದ ಥರ ಇವತ್ತು ಸಂಸ್ಥೆಗಳು ನಡೀತಾ ಇದ್ದಾವೆ. ಯಾರಿಗೆ ಬಡ್ರಿಗೆ ಭಾಳ ಅವಕಾಶ ಇಲ್ಲ, ಯಾರು ಹೆಚ್ಚು ಡೊನೇಷನನ್ನು ಕೊಡ್ತಾರೆ, ಯಾರು ಹೆಚ್ಚು ಫೀಸನ್ನು ಕೊಡ್ತಾರೆ ಅಂಥವರಿಗೆ ಇವತ್ತು ಒಳ್ಳೆಯ ಒಂದು ಶಿಕ್ಷಣವನ್ನು ಸಿಗ್ತಾ ಇದೆ. ಆದರೆ ಭಾಳ ಕಡಿಮೆ ಫೀಸಲ್ಲಿ ಯಾವ ರೀತಿ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಬೇರೆ ಬೇರೆ ಪ್ರೈವೇಟ್ ಶಾಲೆಗಳಲ್ಲಿ ಸಿಗುತ್ತೆ, ಅದೇ ಗುಣಮಟ್ಟದವನ್ನು ನಮ್ಮ ಬ್ಯಾಪ್ಟಿಸ್ಟ್ ಶಾಲೆಯಲ್ಲಿ ಇವತ್ತು ಸಿಗ್ತಾ ಇರೋದು ನೋಡಿ ನನಗೆ ನಿಜಕ್ಕೂ ಭಾಳ ಸಂತೋಷ ಅನ್ನಿಸ್ತಾ ಇದೆ. ನಮ್ಮ ಜೀವನ್ ಪ್ರಕಾಶ ಶಾಲೆ ಇವತ್ತು ಕನ್ನಡ ಮಾಧ್ಯಮದಲ್ಲಿ ಮತ್ತು ಬ್ಯಾಪ್ಟಿಸ್ಟ್ ಶಾಲೆಯನ್ನು ಇದನ್ನು ಆಂಗ್ಲ ಮಾಧ್ಯಮದಲ್ಲಿ ಇವು ಶಾಲೆಗಳನ್ನು ನಡೀತಾ ಇದ್ದಾವೆ. ಮುಂಬರುವಂಥ ದಿನಗಳಲ್ಲಿ ನಮ್ಮ ಪ್ರಕಾಶ್ ಅಣ್ಣವರು ಇನ್ನೂ ಹೆಚ್ಚಿಗೆ, ಅವರು US ಬಂದಿದ್ದಾರೆ ಅಂತ, ಇಲ್ಲಿ ಬಂದು ಅವರು ಬೇಕಾದರೆ ಅಲ್ಲೇ ಜಾಬ್ ಮಾಡಿಕೊಂಡು ಆರಾಮಾಗಿ ಇರ್ಬೋದಾಗಿತ್ತು, ಆದರೆ
ಕರ್ನಾಟಕ ಮತ್ತು ಕಲಬುರಗಿ ಮತ್ತು ಭಾರತ, ಇದು ನನ್ನ ದೇಶ. ಇಲ್ಲಿರುವಂಥ ಜನರಿಗೆ, ಇಲ್ಲಿರುವಂಥ ಮಕ್ಕಳಿಗೆ, ನಾನು ಹುಟ್ಟಿರುವಂಥ ಊರಲ್ಲಿರುವಂಥ ಜನರಿಗೆ ನಾನು ಏನಾದರೂ ಕೆಲಸ ಮಾಡಬೇಕು ಅಂತ ಅನ್ನುವ ನಿಟ್ಟಿನಿಂದ ಇಲ್ಲಿ ಬಂದು ಈ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಆ ಭಗವಂತ ಇನ್ನೂ ಅವರಿಗೆ ಹೆಚ್ಚು ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡಿ ಇನ್ನೊಮ್ಮೆ ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರ್ಸಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಗುಣಮಟ್ಟದ ಶಿಕ್ಷಣ ಸಂಸ್ಥೆಯ ಮಹತ್ವವನ್ನು ತಿಳಿಸಿಕೊಟ್ಟದಕ್ಕಾಗಿ ಮತ್ತೊಮ್ಮೆ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಶ್ರೀ ವಾದಿರಾಜ್ ವ್ಯಾಸಮುದ್ರ ಅವರ ಪ್ರಾಸ್ತಾವಿಕ ಭಾಷಣವನ್ನು ಮಾಡಲು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಆತ್ಮೀಯರು, ಕಲಬುರಗಿ ದಕ್ಷಿಣ ಕ್ಷೇತ್ರದ ಶಾಸಕರಾಗಿರುವಂಥ ದತ್ತಾತ್ರೇಯ ಪಾಟೀಲ್ ಅವರೇ, ಈ ಸಂಸ್ಥೆಯ ಮುಖ್ಯಸ್ಥರಾಗಿರುವಂಥ ಪ್ರಶಾಂತ್ ಅವರೇ, ನನ್ನ ಆತ್ಮೀಯರಾಗಿರುವಂಥ ಬಸವರಾಜ್ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ಆತ್ಮೀಯ ಪಾಲಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ನನ್ನ ಮಾಧ್ಯಮ ಸ್ನೇಹಿತರೆ, ಈಗಾಗಲೇ ದತ್ತಾತ್ರೇಯ ಪಾಟೀಲ್ ಅವರು ಎಲ್ಲ ವಿಷಯವನ್ನು ತಿಳಿಸಿದ್ದಾರೆ. ಜೀವನ ಪ್ರಕಾಶ ಶಾಲೆ ಸುಮಾರು 40 ವರ್ಷನ ಮುಗಿಸಿ ಈಗ ಮುಂದಿನ ಹೆಜ್ಜೆ ಇಡ್ತಾ ಇದ್ದರೆ, ಶೆಕೈನಾ ಬ್ಯಾಪ್ಟಿಸ್ಟ್ ಶಾಲೆ 9 ವರ್ಷ ಮುಗಿತು, 10ನೇ ವರ್ಷದಲ್ಲೇ ಪದಾರ್ಪಣೆ ಮಾಡ್ತಾ ಇದೆ. ಇಲ್ಲೇ ಇರುವಂಥ ಎರಡೂ ಶಾಲೆಗಳಲ್ಲಿರುವಂಥ ಒಂದು ಶಿಸ್ತು ಮತ್ತು ಸಂಯಮತೆ ಇವತ್ತು ತಾವು ಸೇರಿದ್ದನ್ನು ಸಾಬೀತುಪಡಿಸ್ತದೆ. ಪದೇ ಪದೇ ಇಲ್ಲೇ ಪಾಲಕರ ಸಭೆಗಳನ್ನು ಮಾಡೋದ್ರ ಮೂಲಕ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಅರಿಯುವಂಥ ಪ್ರಯತ್ನವನ್ನು ಪ್ರಶಾಂತ್ ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ಅವರೆಲ್ಲ ಸಹೋದ್ಯೋಗಿ ಸ್ನೇಹಿತರು ಕೂಡ ಉತ್ತಮವಾದಂಥ ಕೆಲಸನ ಮಾಡೋದ್ರ ಮೂಲಕ ಈ ಸಂಸ್ಥೆಗೆ ಭದ್ರವಾದಂಥ ಒಂದು ಅಡಿಪಾಯನ್ನು ಹಾಕಿದ್ದಾರೆ. ತಾವೆಲ್ಲರೂ ಈಗ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವೀಕ್ಷಿಸಬೇಕು ಅನ್ನುವಂಥ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಇನ್ನೊಂದು 2-3 ದಿವಸದಲ್ಲೇ ನಾವು ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ಶೆಕೈನಾ ಬ್ಯಾಪ್ಟಿಸ್ಟ್ ಈ ವೇದಿಕೆಯಲ್ಲಿ ಇವತ್ತು ಕ್ರಿಸ್ಮಸ್ ಮತ್ತು ಎನ್ಯುವಲ್ ಡೇ ಎರಡನ್ನೂ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಎಲ್ರಿಗೂ ಕೂಡ ನಾನು ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಮನವಿಯನ್ನು ನಾನು ಆಡಳಿತ ಸಂಸ್ಥೆಯವರಿಗೆ ಮತ್ತು ಪಾಲಕರಿಗೆ ಮಾಡೋದೇನು ಅಂತಂದರೆ, ತಾವು ಇದೇ ಯಾವುದೇ ಶಾಲೆಗಳಿಗೆ ಹೋಗಲಿ, ಇಲ್ಲೇ ಅಥವಾ ಅಲ್ಲಿ ಜೀವನ್ ಪ್ರಕಾಶ್ ಶಾಲೆ ಯಾವುದಾದ್ರೂ ಸ್ಕೂಲಿಗೆ ಹೋದರೆ ಅಲ್ಲೇ ತಾವು ಎಲ್ಲರೂ ಕೂಡ ಅತ್ಯಂತ ಸೌಜನ್ಯದಿಂದ ನಡೆಸೋದ್ರ ಮೂಲಕ ಇಲ್ಲಿ ಸೇವೆ ಸಲ್ಲಿಸ್ತಾ ಇರುವಂಥ ಶಿಕ್ಷಕರಿಗೆ ಒಂದು ಗೌರವವನ್ನು ಕೊಡಬೇಕಾಗ್ತದೆ. ಶಿಕ್ಷಕರು ಕೂಡ ಪಾಲಕರು ತಮ್ಮ ಶಾಲೆಗೆ ಬಂದಾಗ ಯಾವ ರೀತಿ ವರ್ತಿಸ್ಬೇಕನ್ನೋದನ್ನು ತಿಳ್ಕೊಂಡು ಬಿಟ್ಟರೆ ನಾವು ಒಂದು ಸಮೃದ್ಧವಾದಂಥ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಆಡಳಿತ ಮಂಡಳಿಯವರು ಎಲ್ಲ ರೀತಿಯ ಸಹಕಾರವನ್ನು ಈ ನಿಟ್ಟಿನಲ್ಲೇ ಕೊಡಲಿಕ್ಕೆ ಇಚ್ಛೆ ಪಡ್ತಾರೆ. ಕಳೆದ 15-20 ವರ್ಷಗಳಲ್ಲಿ ಈ ಭಾಗದಲ್ಲೇ ಸಾಕಷ್ಟು ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆ ಕೂಡ ಆಗಿದೆ. ಅನೇಕ ಉತ್ತಮವಾದಂಥ ಶಿಕ್ಷಣ ಸಂಸ್ಥೆಗಳು ಇಲ್ಲಿ ಬರ್ತಾ ಇದ್ದಾವೆ. ಅವುಗಳ ಸಾಲಿಗೆ ಈ ಎರಡೂ ಶಾಲೆಗಳು ಕೂಡ ಸೇರಿದ್ದಾವೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಾವೆಲ್ಲರೂ ಕೂಡ ಆರ್ಟಿಕಲ್ 371J ಇಂಪ್ಲಿಮೆಂಟ್ ಆಗಿರೋದ್ರಿಂದ ಅದರ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ಳೋದ್ರ ಮೂಲಕ ಉನ್ನತವಾದಂಥ ಶಿಕ್ಷಣಕ್ಕೆ ತಮ್ಮ ಮಕ್ಕಳನ್ನ ಕಳಿಸುವಂಥ ಪ್ರಯತ್ನ ಮಾಡಬೇಕು ಅಂಥೇಳಿ ಕೇಳ್ತಾ ಮತ್ತೆಲ್ಲಿ ತಮ್ಮೆಲ್ಲರಿಗೂ ಕೂಡ ಶುಭವನ್ನು ಹಾರೈಸ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ಪ್ರತಿಯೊಬ್ಬ ಪಾಲಕರಿಗೂ ತಮ್ಮ ಮಕ್ಕಳ ಶೈಕ್ಷಣಿಕ ಪ್ರಗತಿಯ ಮಾಹಿತಿಯ ಕುತೂಹಲ ಇದ್ದೇ ಇರುತ್ತೆ, ಹಾಗೂ ಅವರ ಮಕ್ಕಳು ಪಡೆಯುತ್ತಿರುವ ಗುಣಮಟ್ಟದ ಶಿಕ್ಷಣದ ಬಗ್ಗೆ ಅರಿವು ಮೂಡಿಸುವುದು ಶಾಲೆಯ ಆಡಳಿತ ಮಂಡಳಿಯವರ ಆದ್ಯ ಕರ್ತವ್ಯ. ಹೀಗಾಗಿ ತಮ್ಮೆಲ್ಲರಾದರೂ ಶಾಲಾ ವಾರ್ಷಿಕೋತ್ಸವದ ವರದಿಯನ್ನು, ಜೀವನ್ ಪ್ರಕಾಶ್ ಶಾಲಾ ವಾರ್ಷಿಕ ವರದಿಯನ್ನು ಓದಲು JPHS ಶಾಲೆಯ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿಯಾದಂಥ ಶೋಭಾ ದೇಶಪಾಂಡೆಯವರಲ್ಲಿ ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ಸುಂದರವಾದ ಸಂಜೆಯ ನಮನವನ್ನು ಸಲ್ಲಿಸುವವಳು ಶೋಭಾ ದೇಶಪಾಂಡೆ, ಪ್ರಭಾರಿ ಮುಖ್ಯ ಗುರುಗಳು, ಜೀವನ್ ಪ್ರಕಾಶ್ ಪ್ರೌಢಶಾಲೆ, ಕಲಬುರಗಿ. ವಾರ್ಷಿಕ ವರದಿ ವಾಚನ. 2019-20 ಸಾಲಿನಲ್ಲಿ ಶೈಕ್ಷಣಿಕ ವರ್ಷದಲ್ಲಿ ಶಾಲೆಯಲ್ಲಿ ನಡೆದ ಸಾಧನೆ ಹಾಗೂ ಚಟುವಟಿಕೆಗಳ ರೂಪರೇಷೆ. ಜೀವನ್ ಪ್ರಕಾಶ್ ಪ್ರೌಢಶಾಲೆ ಕಲಬುರಗಿ ದಕ್ಷಿಣ ವಲಯದಲ್ಲಿ ಅತಿ ಹಳೆಯ ಶಾಲೆಯಾಗಿದ್ದು ಇಲಾಖೆಯಲ್ಲಿ ಹೆಸರು ಇರುವ ಶಾಲೆ ಇದಾಗಿದೆ. ಪ್ರತಿ ವರ್ಷದಂತೆ May 29 ಶಾಲೆ ಪ್ರಾರಂಭವಾಗಿ 1 ಮತ್ತು 8 ತರಗತಿಗಳಿಗೆ ಅನೇಕ ವಿದ್ಯಾರ್ಥಿಗಳು ಪ್ರವೇಶ ಪಡೆದಿರುತ್ತಾರೆ. ಇನ್ನುಳಿದ ತರಗತಿಗಳಿಗೂ ಕೆಲವಷ್ಟು ವಿದ್ಯಾರ್ಥಿಗಳು ಪ್ರವೇಶ ಪಡೆದಿದ್ದು, ನಮ್ಮ ಶಾಲೆ ಕಲಬುರಗಿ ದಕ್ಷಿಣ ವಲಯದಲ್ಲಿ
ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳಿರುವ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅದನ್ನು ಅದೇ ರೀತಿ ಉಳಿಸಿಕೊಳ್ಳುವಲ್ಲಿ ವೃತ್ತಿ ಬಾಂಧವರ ಪಾತ್ರ ಬಹಳ ಮುಖ್ಯವಾಗಿರುತ್ತದೆ ಎಂಬುದನ್ನು ಈ ವೇದಿಕೆಯ ಮೂಲಕ ಹೇಳಲು ಇಷ್ಟಪಡ್ತೇನೆ. ಜುಲೈ ತಿಂಗಳಲ್ಲಿ ವಿದ್ಯಾರ್ಥಿ ಪಾರ್ಲಿಮೆಂಟ್ ರಚನೆ ಮಾಡಿ ವಿದ್ಯಾರ್ಥಿಗಳಿಗೆ ಶಾಲೆಯ ಶಿಸ್ತು ಮತ್ತು ಶಾಂತಿಯನ್ನು ಕಾಪಾಡುವ ಜವಾಬ್ದಾರಿಯನ್ನು ನೀಡಲಾಗಿದೆ. ಸರ್ಕಾರದ ಕ್ಷೀರಭಾಗ್ಯ ಮತ್ತು ಅನ್ನಭಾಗ್ಯ ನಮ್ಮ ವಿದ್ಯಾರ್ಥಿಗಳು ದಿನವೂ ಪಡೆಯುತ್ತಿದ್ದಾರೆ. ಸರ್ಕಾರದ ಈ ಯೋಜನೆಗಳು ಬಡ ಮಕ್ಕಳು ದೈಹಿಕವಾಗಿ ಸದೃಢರಾಗಿ ಕಲಿಕಾಸಕ್ತರಾಗಲು ಕಾರಣವಾಗಿರುತ್ತದೆ. ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆಯನ್ನು ವೈಭವದಿಂದ ಆಚರಿಸಲಾಯಿತು. ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆಯನ್ನು ಮಕ್ಕಳು ಸಂತೋಷದಿಂದ ಆಚರಿಸಿದರೆ ಮಕ್ಕಳ ದಿನಾಚರಣೆಯನ್ನು ಶಾಲೆಯ ಎಲ್ಲ ಶಿಕ್ಷಕ ಬಂಧುಗಳು ವಿಜೃಂಭಣೆಯಿಂದ ಆಚರಿಸಿದರು. ಅಕ್ಟೋಬರ್ 2 ಗಾಂಧಿ ಜಯಂತಿ ಆದರೆ ಕನಕದಾಸ ಜಯಂತಿ ಆಚರಣೆ ಕೂಡ ಶಾಲೆಯಲ್ಲಿ ವೈಭವದಿಂದ ಆಚರಿಸಲಾಯಿತು. ಕ್ರೀಡಾ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳ ಸಾಧನೆಯನ್ನು ನೋಡಿದರೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ನಡೆಯುವ ಆಟೋಟ ಸ್ಪರ್ಧೆಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಭಾಗವಹಿಸಿರ್ತಾರೆ. ಹೋಬಳಿ ಮಟ್ಟ ಹಾಗೂ ತಾಲೂಕಾ ಮಟ್ಟದಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಯ ಬಾಲಕಿಯರು ವಾಲಿಬಾಲ್ ಪಂದ್ಯಾಟದಲ್ಲಿ ಪ್ರಥಮ ಸ್ಥಾನ ಪಡೆದು ಶಾಲೆಗೆ ಕೀರ್ತಿ ತಂದಿರುತ್ತಾರೆ. ಅದೇ ರೀತಿ ಹೋಬಳಿ ಮಟ್ಟದಲ್ಲಿ ಕಾವೇರಿ ಚಂದ್ರಕಾಂತ್ ಎನ್ನುವ 7ನೇ ತರಗತಿಯ ವಿದ್ಯಾರ್ಥಿನಿ ಗುಂಡು ಎಸೆತದಲ್ಲಿ ಪ್ರಥಮ ಸ್ಥಾನ ಪಡೆದು ತಾಲೂಕಾ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುವುದು ಸಾಧನೀಯ ಹಾಗೂ ಪ್ರಶಂಸನೀಯವಾದದ್ದು. 2019-20 ಸಾಲಿನ ದಸರಾ ಆಟದ ಸ್ಪರ್ಧೆಗಳಲ್ಲಿ ವಾಲಿಬಾಲ್ ಪಂದ್ಯಾಟದಲ್ಲಿ ನಮ್ಮ ಶಾಲೆಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ಭಾಗವಹಿಸಿ ತಾಲೂಕಾ ಮಟ್ಟದಲ್ಲಿ ಕಾಲೇಜು ವಿದ್ಯಾರ್ಥಿನಿಯರ ಜೊತೆ ಆಟವಾಡಿ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ದ್ವಿತೀಯ ಸ್ಥಾನ ಪಡೆದು ಶಾಲೆಗೆ ಕೀರ್ತಿ ತಂದಿರುತ್ತಾರೆ. ಇನ್ನು ಜೀವನ್ ಪ್ರಕಾಶ್ ಮತ್ತು ಶಖೈನಾ ಬ್ಯಾಪ್ಟಿಸ್ಟ್ ಅಕಾಡೆಮಿ ಶಾಲೆಯ ಆಂತರಿಕ ಶಾಲೆಗಳ ಆಟದ ಸ್ಪರ್ಧೆಗಳಲ್ಲಿ ಖೋಖೋ ಆಟದಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಯ ಬಾಲಕಿಯರು ಪ್ರಥಮ ಸ್ಥಾನ ಪಡೆದಿರುತ್ತಾರೆ. ಸಾರ್ವಜನಿಕ ಶಿಕ್ಷಣ ಇಲಾಖೆ ನಡೆಸುವ ಮಕ್ಕಳ ಪ್ರತಿಭೆಗಳನ್ನು ಹೊರತರುವ ಕಾರ್ಯಕ್ರಮ ಪ್ರತಿಭಾ ಕಾರಂಜಿ, ಇದರಲ್ಲಿ ಜೀವನ್ ಪ್ರಕಾಶ್ ಪ್ರೌಢಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿನಿ ಸಹನಾ ಸುಧೀರ್ ಪೌಲ್ ಅವಳ ಸಾಧನೆ ಪ್ರಶಂಸನೀಯವಾದದ್ದು. ಈ ವಿದ್ಯಾರ್ಥಿನಿ ಕನ್ನಡ ಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಲಯ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲೂ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟದ ಆಯ್ಕೆಯಲ್ಲಿ ಕೆಲವೇ ದಿನಗಳಲ್ಲಿ ಭಾಗವಹಿಸುವಂಥವಳಾಗಿದ್ದಾಳೆ. ರಾಜ್ಯ ಮಟ್ಟದಲ್ಲೂ ಪ್ರಥಮ ಸ್ಥಾನ ಪಡೆದು ಶಾಲೆಗೂ ಹಾಗೂ ಸಂಸ್ಥೆಗೂ ಕೀರ್ತಿ ತರಲಿ ಎಂಬುದು ನಮ್ಮೆಲ್ಲರ ಹಾರೈಕೆ. ದೇಶ ಸುತ್ತು ಕೋಶ ಓದು ಎನ್ನುವ ಗಾದೆಯಂತೆ ಮಕ್ಕಳಲ್ಲಿ ಐತಿಹಾಸಿಕ ಜ್ಞಾನವನ್ನು ಹೆಚ್ಚಿಸಲು ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಶಾಲೆಯಿಂದ ಶೈಕ್ಷಣಿಕ ಪ್ರವಾಸವನ್ನು ಕೈಗೊಳ್ಳಲಾಯಿತು. ಐತಿಹಾಸಿಕ ಸ್ಥಳಗಳಾದ ಅಜಂತಾ, ಎಲ್ಲೋರಾ, ಔರಂಗಾಬಾದ್ ಹಾಗೂ ಶಿರಡಿ ಕ್ಷೇತ್ರಗಳಿಗೆ ಡಿಸೆಂಬರ್ 5, 6, 7 ಪ್ರವಾಸ ಕೈಗೊಂಡು ಈ ಶೈಕ್ಷಣಿಕ ಪ್ರವಾಸವನ್ನು ಯಶಸ್ವಿಗೊಳಿಸಲಾಯಿತು. ಪ್ರತಿ ವರ್ಷದಂತೆ SSLC ಫಲಿತಾಂಶ ಹೆಚ್ಚಳಕ್ಕಾಗಿ ಶಾಲಾ ಅವಧಿಯ ನಂತರ ವಿಶೇಷ ತರಗತಿಗಳನ್ನು ತೆಗೆದುಕೊಳ್ಳಲಾಗುತ್ತಿದೆ. ಪಾಲಕರ ಸಭೆಗಳನ್ನು ಆಯೋಜಿಸಿ ಮಕ್ಕಳ ಫಲಿತಾಂಶದಲ್ಲಿ ಪಾಲಕರ ಜವಾಬ್ದಾರಿ ಏನೆಂಬುದನ್ನು ಸೂಚಿಸಲಾಗುತ್ತಿದೆ. ಶಿಕ್ಷಕರು, ವಿದ್ಯಾರ್ಥಿಗಳು, ಪಾಲಕರು, ಇದರ ಮೂವರ ಮೊತ್ತವೇ ಉತ್ತಮ ಫಲಿತಾಂಶ. ಏಕೆಂದರೆ ಮೂವರ ಪರಿಶ್ರಮದ ಫಲವೇ ಉತ್ತಮ ಫಲಿತಾಂಶ ಎಂದು ಹೇಳಿದರೆ ಇಲ್ಲಿ ತಪ್ಪಾಗಲಿಕ್ಕಿಲ್ಲ. ಒಟ್ಟಿನಲ್ಲಿ ಬರುವ ವರ್ಷದಲ್ಲಿ ಉತ್ತಮ ಫಲಿತಾಂಶ ಬರಲಿ ಎಂಬುದು ಮುಖ್ಯ ಉದ್ದೇಶವಾಗಿರುತ್ತದೆ. ಪ್ರಸ್ತುತ ಸಂಸ್ಥೆಯ ಆಡಳಿತ ಮಂಡಳಿಯವರಿಂದ ಜೀವನ್ ಪ್ರಕಾಶ್ ಶಾಲೆಗೆ ಮೇಲ್ವಿಚಾರಕರಾಗಿ ನಿಯೋಜಿಸಲ್ಪಟ್ಟ ಸನ್ಮಾನ್ಯ ಪ್ರಹ್ಲಾದ್ ಕಟ್ಟಿ ಸರ್ ಅವರು ಶಾಲಾ ಪ್ರಗತಿಗಾಗಿ ಮಾಡುತ್ತಿರುವ ಸೇವೆ ಇಲ್ಲಿ ಸ್ಮರಿಸಲೇಬೇಕು. ಜೀವನ್ ಪ್ರಕಾಶ್ ಶಾಲೆ ಬಡ ಮಕ್ಕಳಿಗಾಗಿ ಪ್ರಾರಂಭ ಮಾಡಿದ ದಿವಂಗತ ಪ್ರಕಾಶ್ ಗುರುಪುತ್ರ ಅವರನ್ನು ಅವರ ತ್ಯಾಗ ಪರಿಶ್ರಮ ಇಲ್ಲಿ ಸ್ಮರಿಸಲೇಬೇಕು. ಆದರೆ ಅವರ ನಂತರ ಈ ಸಂಸ್ಥೆಯ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಅನೇಕ ವರ್ಷಗಳವರೆಗೆ
ನಿರ್ವಹಿಸಿರುವ ಸನ್ಮಾನ್ಯ ಸುಶೀಲಾ ಮೇಡಮ್ ಅವರ ಧೈರ್ಯ ಹಾಗೂ ಅವರ ಬುದ್ಧಿವಂತಿಕೆ ನಿಜವಾಗಿ ಮೆಚ್ಚಲೇಬೇಕು. ಪ್ರಸ್ತುತ ಸನ್ಮಾನ್ಯ ಪ್ರಶಾಂತ್ ಸರ್ ಹಾಗೂ ಶ್ರೀಮತಿ ಗೋಲ್ಡಾ ಮೇಡಮ್ ಅವರು ತಮ್ಮ ಮುಂದಾಳತ್ವದಲ್ಲಿ ಸಾಕಷ್ಟು ಅಭಿವೃದ್ಧಿ ಪಥದತ್ತ ಶಾಲೆಗಳನ್ನು ಕೊಂಡೊಯ್ಯುತ್ತಿರುವುದು ನಿಜವಾಗಿಯೂ ಶ್ಲಾಘನೀಯವಾಗಿದೆ. ಇದೇ ರೀತಿ ಇನ್ನು ಅನೇಕ ವರ್ಷಗಳವರೆಗೆ ಈ ಸಂಸ್ಥೆ ಕಲಬುರಗಿ ಜಿಲ್ಲೆಯಲ್ಲಿ ಪ್ರಸಿದ್ಧಿಯನ್ನು ಪಡೆಯಲಿ. ಅದಕ್ಕೆ ದೇವರ ಆಶೀರ್ವಾದ ಹಾಗೂ ಜನರ ಆಶೀರ್ವಾದ ಸದಾ ನಮ್ಮ ಸಂಸ್ಥೆಯ ಮೇಲೆ ಇರಲಿ ಎಂದು ಬೇಡಿ ನನ್ನ ಈ ವರದಿಯನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕಮ್ ಅಂಡ್ ಗಿವ್ ಆನ್ಯುವಲ್ ರಿಪೋರ್ಟ್ ಆಫ್ ಶಕೈನಾ ಬ್ಯಾಪ್ಟಿಸ್ಟ್ ಅಕಾಡೆಮಿ. ಒನ್ಸ್ ಅಗೇನ್ ಗುಡ್ ಇಂಗ್ ಟು ಆಲ್. ಒನ್ ಆಫ್ ದ ಜಾಯ್ಸ್ ಆಫ್ ಪ್ರಿಪೇರಿಂಗ್ ಅನ್ ಆನ್ಯುವಲ್ ರಿಪೋರ್ಟ್ ಈಸ್ ದ್ಯಾಟ್ ಇಟ್ ಗಿವ್ಸ್ ಅಸ್ ದ ಅಪಾರ್ಚುನಿಟಿ ಟು ಲುಕ್ ಬ್ಯಾಕ್ ಅಂಡ್ ಬಿ ಥ್ಯಾಂಕ್ಫುಲ್ ಫಾರ್ ಆಲ್ ದಟ್ ಹ್ಯಾಸ್ ಬೀನ್ ಅಕಂಪ್ಲಿಶ್ಡ್. ದ ಪಾಸ್ಟ್ ಫಿಸ್ಕಲ್ ಇಯರ್ ವಾಸ್ ಫಿಲ್ಡ್ ವಿತ್ ವಂಡರ್ಫುಲ್ ಅಪಾರ್ಚುನಿಟೀಸ್ ಆ್ಯಂಡ್ ಮೆನಿ ಚಾಲೆಂಜಸ್. ಐ ಫೀಲ್ ಇಮ್ಮೆನ್ಸ್ ಪ್ಲೆಷರ್ ಟು ಪ್ರೆಸೆಂಟ್ ಅನ್ ಆನ್ಯುವಲ್ ರಿಪೋರ್ಟ್ ಆಫ್ 2019-20 ಶಕೈನಾ ಬ್ಯಾಪ್ಟಿಸ್ಟ್ ಅಕಾಡೆಮಿ. ಹಿಯರ್ ಆರ್ ಸಮ್ ಆಫ್ ದ ಹೈಲೈಟ್ಸ್ ಆಫ್ ಅವರ್ ಎಸ್ಟೀಮ್ಡ್ ಇನ್ಸ್ಟಿಟ್ಯೂಷನ್ ಶಕೈನಾ ಬ್ಯಾಪ್ಟಿಸ್ಟ್ ಅಕಾಡೆಮಿ. ಫಸ್ಟ್ಲಿ, ವಿ ಹ್ಯಾಡ್ ಶಫಲ್ಡ್ ಅವರ್ ಪ್ರೈಮರಿ ಆ್ಯಂಡ್ ಹೈಸ್ಕೂಲ್ ಸ್ಟೂಡೆಂಟ್ಸ್ ಇಂಟು ಫೋರ್ ಗ್ರೂಪ್ಸ್ ಲೈಕ್ ಸಫಾಯರ್, ಎಮರಾಲ್ಡ್, ರೂಬಿ ಆ್ಯಂಡ್ ಟೊಪಾಸ್, ಆ್ಯಂಡ್ ಅರೇಂಜ್ಡ್ ಮೆನಿ ಕಾಂಪಿಟೇಷನ್ಸ್ ಫಾರ್ ದ ಸ್ಟೂಡೆಂಟ್ಸ್ ಲೈಕ್ ಸಿಂಗಿಂಗ್, ಕ್ವಿಜ್, ಸ್ಪೀಚ್ ಕಾಂಪಿಟೇಷನ್, ಎಸ್ಸೆ ರೈಟಿಂಗ್ ಆ್ಯಂಡ್ ಪೇಂಟಿಂಗ್. ಫಾರ್ ಪ್ರೀ ಪ್ರೈಮರಿ, ಮಾಂಟಸರಿ ಆ್ಯಂಡ್ ಕಿಂಡರ್ಗಾರ್ಡನ್ ಸ್ಟೂಡೆಂಟ್ಸ್, ಸಮ್ ಸಿಲೆಬಸ್ ಬೇಸ್ಡ್ ಆ್ಯಕ್ಟಿವಿಟೀಸ್ ವೇರ್ ಅರೇಂಜ್ಡ್ ಲೈಕ್ ಕಲರ್ಸ್ ಡೇ, ಆ್ಯಂಡ್ ವಿ ಹ್ಯಾಡ್ ಡಿಸ್ಪ್ಲೇಡ್ ಸಮ್ ಆಫ್ ದ ಮೆಟೀರಿಯಲ್ಸ್ ಟು ಐಡೆಂಟಿಫೈ. ಮ್ಯಾನೇಜ್ಮೆಂಟ್ ಮೇಡ್ ಅರೇಂಜ್ಮೆಂಟ್ ಟು ವಿಸಿಟ್ ಟು ದ ಗೌರ್ಮೆಂಟ್ ಡೆಂಟಲ್ ಕಾಲೇಜ್. ಇನ್ ದ ಸೇಮ್ ವೇ, ಅಟ್ ದ ಪ್ರೈಮರಿ ಲೆವೆಲ್, ದಟ್ ಈಸ್ ಫ್ರಮ್ ಫಸ್ಟ್ ಸ್ಟ್ಯಾಂಡರ್ಡ್ ಟು ಸೆವೆಂತ್ ಸ್ಟ್ಯಾಂಡರ್ಡ್, ವಿ ಆರ್ ಅರೇಂಜ್ಡ್ ಅವರ್ ವೇರಿಯಸ್ ಕಾಂಪಿಟೇಷನ್ಸ್ ಲೈಕ್ ಸ್ಟೋರಿ ಟೆಲಿಂಗ್, ಡಿಕ್ಷನರಿ ವರ್ಡ್ಸ್, ಸ್ಪೀಚ್ ಕಾಂಪಿಟೇಷನ್, ಹ್ಯಾಂಡ್ ರೈಟಿಂಗ್ ಕಾಂಪಿಟೇಷನ್ ಆ್ಯಂಡ್ ಸೋ ಆನ್. ಸಕ್ಸಸ್ ಆಲ್ವೇಸ್ ಡಿಪೆಂಡ್ಸ್ ಆನ್ ದ ಅಮೌಂಟ್ ಆಫ್ ಲೇಬರ್ ಯು ಪುಟ್ ಇನ್ ಯುವರ್ ವರ್ಕ್. ಸಕ್ಸಸ್ ವಿಲ್ ನೆವರ್ ಪರ್ಸೀವ್ ಯು. ಯು ವಿಲ್ ಹ್ಯಾವ್ ಟು ಸ್ಟ್ರೆಚ್ ಯುವರ್ ಸೆಲ್ಫ್ ಟು ಅಚೀವ್ ಇಟ್. ಆ್ಯಂಡ್ ಫಾರ್ ಅವರ್ ಹೈಸ್ಕೂಲ್ ಸ್ಟೂಡೆಂಟ್, ಸಕ್ಸಸ್ಫುಲಿ ವಿ ಹ್ಯಾವ್ ಕಂಡಕ್ಟೆಡ್ ಮೆನಿ ಸ್ಲಿಪ್ ಟೆಸ್ಟ್, ಮಂತ್ಲಿ ಇವ್ಯಾಲ್ಯುಯೇಷನ್ಸ್, ಆಸ್ ವೆಲ್ ಆಸ್ 4 ಫಾರ್ಮೇಟಿವ್ ಅಸೆಸ್ಮೆಂಟ್ಸ್ ಟು ಬ್ರಿಂಗ್ ಔಟ್ ದ ಬೆಸ್ಟ್ ಪರ್ಫಾರ್ಮೆನ್ಸ್ ಆಫ್ ಅವರ್ ಸ್ಟೂಡೆಂಟ್ಸ್ ಬೈ ಫಾಲೋಯಿಂಗ್ ಕಂಟಿನ್ಯೂಸ್ ಕಾಂಪ್ರಿಹೆನ್ಸಿವ್ ಇವ್ಯಾಲ್ಯುಯೇಷನ್. ದೇರ್ ಈಸ್ ಸಿಂಪ್ಲಿ ನೋ ಸಬ್ಸ್ಟಿಟ್ಯೂಟ್ ಫಾರ್ ಹಾರ್ಡ್ ವರ್ಕ್. ಇಟ್ ಕಮ್ಸ್ ಟು ದ ಅಚೀವಿಂಗ್ ಸಕ್ಸಸ್. ಇನ್ ಕಮಿಂಗ್ ಡೇಸ್, ದಟ್ ಈಸ್ ನೆಕ್ಸ್ಟ್ ಅಕಾಡೆಮಿಕ್ ಇಯರ್, ವಿ ಟೀಚರ್ಸ್ ಹ್ಯಾವ್ ಡಿಸೈಡೆಡ್ ಟು ಅರೇಂಜ್ ಎಕ್ಸ್ಟ್ರಾ 1 hour ಕ್ಲಾಸಸ್ ಇನ್ ದ ಮಾರ್ನಿಂಗ್ ಅವರ್ಸ್ ಫಾರ್ ಹೈಸ್ಕೂಲ್ ಸ್ಟೂಡೆಂಟ್ಸ್. ಐ ರಿಕ್ವೆಸ್ಟ್ ಪೇರೆಂಟ್ಸ್ ಟು ಕಮ್ ಫಾರ್ವರ್ಡ್ ಆ್ಯಂಡ್ ಬಿ ಕೋಆಪರೇಟಿವ್ ವಿತ್ ಅಸ್ ಫಾರ್ ದ ಬೆಟರ್ಮೆಂಟ್ ಆಫ್ ಅವರ್ ಸ್ಟೂಡೆಂಟ್ಸ್. ಅವರ್ ಮ್ಯಾನೇಜ್ಮೆಂಟ್ ಹ್ಯಾಸ್ ಆಲ್ವೇಸ್ ಬೀನ್ ಸಪೋರ್ಟಿವ್ ಫಾರ್ ದ ಓವರ್ಆಲ್ ಡೆವಲಪ್ಮೆಂಟ್ ಆಫ್ ದ ಸ್ಟೂಡೆಂಟ್ಸ್. ಒನ್ ಸರ್ಚ್ ಕಾಂಪಿಟೇಷನ್ಸ್ ಕಾಲ್ಡ್ ಪ್ರತಿಭಾ ಕಾರಂಜಿ, ವಿಚ್ ವಿಲ್ ಬಿ ಹೆಲ್ಡ್ ಎವ್ರಿ ಇಯರ್ ಟು ಬ್ರಿಂಗ್ ಔಟ್ ದ ಹಿಡನ್ ಟ್ಯಾಲೆಂಟ್ಸ್ ಆಫ್ ದ ಸ್ಟೂಡೆಂಟ್ಸ್. ಆ ಸ್ಕೂಲ್ ಸ್ಟೂಡೆಂಟ್ಸ್ ನಿಯರ್ಲಿ 10-15 ಆಫ್ ದಮ್ ಹ್ಯಾಡ್ ಪಾರ್ಟಿಸಿಪೇಟೆಡ್ ಇನ್ ವೇರಿಯಸ್ ಕ್ಯಾಟಗರೀಸ್ ಲೈಕ್ ಸ್ಪೀಚ್, ಕ್ವಿಜ್, ಪೇಂಟಿಂಗ್ ಆ್ಯಂಡ್ ಸೋ ಆನ್. 9th ಕ್ಲಾಸ್ ಸ್ಟೂಡೆಂಟ್ ಕೋಮಲ್ ಸ್ಟೂಡ್ ಫಸ್ಟ್ ಪ್ಲೇಸ್ ಇನ್ ಇಂಗ್ಲಿಷ್ ಸ್ಪೀಚ್ ಎಟ್ ತಾಲೂಕಾ ಲೆವೆಲ್, ಆ್ಯಂಡ್ ಆಲ್ಸೋ ಶಿ ಬ್ಯಾಗ್ 3rd ಪ್ಲೇಸ್ ಅಟ್ ಡಿಸ್ಟ್ರಿಕ್ಟ್ ಲೆವೆಲ್ ಆ್ಯಂಡ್ ಬ್ರಾಟ್ ನೇಮ್ ಆ್ಯಂಡ್ ಫೇಮ್ ಟು ಅವರ್ ಇನ್ಸ್ಟಿಟ್ಯೂಷನ್. ರಿಗಾರ್ಡಿಂಗ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ, ಅವರ್ ಹೈಸ್ಕೂಲ್ ಸ್ಟೂಡೆಂಟ್ ಹ್ಯಾಡ್ ಪಾರ್ಟಿಸಿಪೇಟೆಡ್ ಆ್ಯಂಡ್ ಪ್ರಿಪೇರ್ಡ್ ಅ ಮಾಡಲ್ ಬೇಸ್ಡ್ ಆನ್ ದ ಟಾಪಿಕ್ ಕಾಲ್ಡ್ ಸಸ್ಟೈನೇಬಲ್ ಮ್ಯಾನೇಜ್ಮೆಂಟ್ ಆಫ್ ರಿಸೋರ್ಸ್ ಆ್ಯಂಡ್ ಆಲ್ಸೋ ಅನದರ್ ಮಾಡಲ್ ಬೇಸ್ಡ್ ಆನ್ ಹೆಲ್ತ್ ಆ್ಯಂಡ್ ಹೈಜೀನ್. ದೀಸ್ ಮಾಡಲ್ಸ್ ವೇರ್ ಡಿಪಿಕ್ಟೆಡ್ ಅಟ್ ದ ಡಿಸ್ಟ್ರಿಕ್ಟ್ ಸೈನ್ಸ್ ಸೆಂಟರ್ ಗುಲ್ಬರ್ಗಾ. ವಿ ಡು ನಾಟ್ ರೈಸ್ ಟು ದ ಲೆವೆಲ್ ಆಫ್ ಅವರ್ ಎಕ್ಸ್ಪೆಕ್ಟೇಷನ್ಸ್, ವಿ ಫಾಲ್ ಟು ದ ಲೆವೆಲ್ ಆಫ್ ಅವರ್ ಟ್ರೈನಿಂಗ್. ಕರಾಟೆ ಕ್ಲಾಸಸ್ ಟ್ರೈನಿಂಗ್ ವಿಲ್ ಬಿ ಟೇಕನ್ ವಿತ್ ಇನ್ ಅವರ್ ಸ್ಕೂಲ್ ಪ್ರಿಮಿಸಸ್ ಫಾರ್ ದ ಇಂಟ್ರೆಸ್ಟೆಡ್ ಸ್ಟೂಡೆಂಟ್ಸ್, ಆ್ಯಂಡ್ ಐ ಆಮ್ ಪ್ರೌಡ್ ಟು ಎಕ್ಸ್ಪ್ರೆಸ್ 8 ಆಫ್ ಅವರ್ ಕರಾಟೆ ಕಿಡ್ಸ್ ಹ್ಯಾಡ್ ಪಾರ್ಟಿಸಿಪೇಟೆಡ್ ಇನ್ ದ ಡಿಸ್ಟ್ರಿಕ್ಟ್ ಲೆವೆಲ್ ಕಾಂಪಿಟೇಷನ್ಸ್ ಹೆಲ್ಡ್ ಆನ್ 22nd September 2019 ಎಟ್ ಕರ್ನೂಲ್. ಐ ಫೀಲ್ ಪ್ರೌಡ್ ಟು ಅನೌನ್ಸ್ ದ್ಯಾಟ್ ದೇ ಸ್ಟುಡ್ ಫಸ್ಟ್ ಆ್ಯಂಡ್ ಒನ್ ಗೋಲ್ಡ್ ಮೆಡಲ್ ಆ್ಯಂಡ್ ಆಲ್ಸೋ ಬ್ಯಾಗ್ ಬ್ರಾನ್ಸ್ ಮೆಡಲ್ ಬೈ ಸೆಕ್ಯೂರಿಂಗ್ 2nd ಪ್ಲೇಸ್ ಆ್ಯಂಡ್ ಬ್ರಾಟ್ ನೇಮ್ ಆ್ಯಂಡ್ ಫೇಮ್ ಟು ಅವರ್ ಇನ್ಸ್ಟಿಟ್ಯೂಷನ್. ಅವರ್ ಮ್ಯಾನೇಜ್ಮೆಂಟ್ ಹ್ಯಾಡ್ ಆಲ್ಸೋ ಅರೇಂಜ್ಡ್ ಎ ಮೋಟಿವೇಷನಲ್ ವರ್ಕ್ಶಾಪ್ ಫಾರ್ 7th to 10th ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್. ದಿಸ್ ವರ್ಕ್ಶಾಪ್ ವಾಸ್ ಕ್ಯಾರಿಡ್ ಬೈ ದ V2 ಟೀಮ್, ಪಾಪ್ಯುಲರ್ಲಿ ನೋನ್ ಆಸ್ ವಿಷನ್ ಆ್ಯಂಡ್ ವಿಷನ್ ಟು ವಿಕ್ಟ್ರಿ. ಇಟ್ಸ್ ಅ ಸ್ಕಿಲ್ ಎನ್ಹಾನ್ಸ್ಮೆಂಟ್ ಆ್ಯಂಡ್ ರಿಸೋರ್ಸ್ ಸೆಂಟರ್. They motivated our students with various aspects which would help in their studies. Our management also encouraged students in many in various sports events. Our 9th standard student Mujahid stood first and Aman stood 2nd place in 200 meters running
at the Obli level. In volleyball, our high school girls were the winners in the inter-school competition. There was a state-level high jump competition held at Adi Chinchangiri. A student by name Sanaf had participated and won and was a winner. And 9th standard student Mahendra participated in javelin throw, which was held at Tirupati. All these achievements were possible with the huge encouragement and support of our wonderful management. Sir, I would like to reveal few words regarding our school foundation. Since 42 years, Jeevan Prakash High School has been established by the founder and highly respected person, Mr. Prakash Guruputra sir, and obviously a backbone of both the institutions, Mrs. Sushila Prakash ma'am. With their blessings and under the nourishment of Jeevan Prakash High School, our esteemed institution, Shekinah Baptist Academy, has grown like a Himalayan mountain with the leadership of a dynamic personality, Mr. Prashant sir, and a lady with distinct vision and a fountainhead of illuminating ideas, Mrs. Golda ma'am. Behind every successful man, there is a woman. This is well said, and this is best applicable for Mrs. Sushila ma'am and as well as Golda ma'am. Sir, with your support and encouragement, we teachers of Jeevan Prakash High School and Shekinah Baptist Academy render our service honestly, dedicatedly to maintain the pride and prestige of our institution. I would like to end the report with a quotation. Coming together is a beginning, keeping together is a progress, working together is success. Self-belief and hard work will always earn you success. I wish good luck for the SSLC appearing students of both the institutions. Thank you, Merry Christmas and a very Happy New Year. Thank you. ಶಕೈನಾ ಬ್ಯಾಪ್ಟಿಸ್ಟ್ ಅಕಾಡೆಮಿ ಶಾಲೆಯ ವಾರ್ಷಿಕ ವರದಿಯನ್ನು ಕೇಳುತ್ತಿದ್ದಾರೆ ನಮಗೆ. ಶಕೈನಾ ಬ್ಯಾಪ್ಟಿಸ್ಟ್ ಅಕಾಡೆಮಿ ಶಾಲೆಯು ಸಾಧನೆಯ ಶಿಖರದಲ್ಲಿದೆ ಎಂದು ಹೇಳಲು ನಮಗೆ ಹೆಮ್ಮೆ ಎನಿಸುತ್ತದೆ. ಧನ್ಯವಾದಗಳು ಮೇಡಮ್ ರವರಿಗೆ. ಎಲ್ಲಾ ಗೌರವಾನ್ವಿತ ಅತಿಥಿ ಗಣ್ಯರಿಗೆ ವಿಶೇಷವಾಗಿ ಆಸನಗಳನ್ನು ನಿಗದಿಪಡಿಸಲಾಗಿದೆ. ದಯವಿಟ್ಟು ತಮ್ಮ ಆಸನಗಳನ್ನು ಅಲಂಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. With that school, I enjoy the time of my life. I'm very thankful to all, especially Kodama and Patahanta. What I think happened today. Thank you. I beat all of you. Merry Christmas. And Merry Christmas. And Happy New Year. Thank you, man and all. Thank you, Shubhan. Now I would like to invite SBS students to perform to the tune of Teri Marzi. Teri Marzi Christmas Geetage Nrutya Madalu Baruva Namma SBI Vidyarthigalannu Joragi Chappaleyondage Swagatisona. Prekshakaru Innu Joragi Chappalanna Tattabeku. Innu Joragi. Thank you.
ಕ್ರಿಸ್ಮಸ್ ಗೀತೆಗೆ ಹೆಜ್ಜೆ ಹಾಕುತ್ತಿರುವರು, ಬನ್ನಿ ನೋಡಿ ಆನಂದಿಸೋಣ.
ಆತನು ಸೃಷ್ಟಿಸಿದ ಸೃಷ್ಟಿಯಲ್ಲಿ ಮಾನವ ಜನಾಂಗದ ಮೇಲೆ ವಿಶೇಷ ಪ್ರೀತಿ. ದೇವರು ಯಾವ ರೀತಿ ಈ ಸೃಷ್ಟಿಯನ್ನು ನಿರ್ಮಿಸಿದನು, ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದ ಮನುಷ್ಯನ ಮೇಲೆ ಇಟ್ಟಂತಹ ಪ್ರೀತಿ, ಆ ಪ್ರೀತಿಯನ್ನು ತಿರಸ್ಕರಿಸಿ ದೇವರಿಂದ ದೂರವಾದ ಆ ಮನುಷ್ಯನ ಜೀವನ, ತಿರುಗಿ ದೇವರು ಆ ಮನುಷ್ಯರಿಗೆ ಆತನ ಸನ್ನಿಧಿಗೆ ಸೇರಲು ಮಾಡಿರುವ ಒಂದು ವಿಶೇಷವಾದ ಯೋಜನೆ, ಅದೇ ಯೇಸುಕ್ರಿಸ್ತನ ಅದ್ಭುತ ಜನನ. ಈ ಎಲ್ಲ ವಿಷಯದ ಆಧಾರದ ಮೇಲೆ ನಮ್ಮ ಹೋಪ್ ಹೋಮ್ ಮಕ್ಕಳು ಪ್ರೀತಿ ಪರಲೋಕದಿಂದ ಇಳಿದು ಬಂದಿತು ಎಂಬ ವಿಶೇಷ ಕಿರುನಾಟಕವನ್ನು ಪ್ರದರ್ಶಿಸಲು ಪರದೆಯ ಹಿಂದೆ ಸಿದ್ಧರಾಗಿದ್ದಾರೆ. ಬನ್ನಿ ನೋಡಿ ಆನಂದಿಸೋಣ. ಸೃಷ್ಟಿಯ ಮೊದಲನೇ ಕಾರ್ಯದಲ್ಲಿ ದೇವರು ಆಕಾಶ ಮತ್ತು ಭೂಮಿಯನ್ನು ಸೃಷ್ಟಿ ಮಾಡಿದನು. ದೇವರು ಬೆಳಗಾಗಲಿ ಎನ್ನಲು ಬೆಳಕು ಉಂಟಾಯಿತು. ಅನಂತರ ದೇವರು ಸೂರ್ಯ, ಚಂದ್ರ, ನಕ್ಷತ್ರ, ಪ್ರಾಣಿ ಪಕ್ಷಿ, ಗಿಡ ಮರ, ಭೂಜಂತುಗಳನ್ನು ಉಂಟು ಮಾಡಿದನು. ಸೃಷ್ಟಿಯ ಕೊನೆಯಲ್ಲಿ ದೇವರು ಮನುಷ್ಯನನ್ನು ಉಂಟು ಮಾಡಿದನು. ದೇವರು ಮನುಷ್ಯನನ್ನು ಹೇಗೆ ಉಂಟು ಮಾಡಿದನು ನೋಡಿ. ದೇವರು ಏದೇನ್ ಎಂಬ ಸುಂದರ ತೋಟದಲ್ಲಿ ತಮ್ಮ ಸ್ವರೂಪದಲ್ಲಿಯೇ ಮಣ್ಣಿನಿಂದ ಒಬ್ಬ ಮನುಷ್ಯನನ್ನು ಮಾಡಿದನು. ಎಲುಬಿನಿಂದ ಆತನಿಗೆ ಸರಿಬೀಳುವ ಒಬ್ಬ ಸ್ತ್ರೀಯನ್ನು ಉಂಟು ಮಾಡಿದನು. ಅವರಿಬ್ಬರನ್ನು ಕೂಡಿಸಿ ಹಸುಗಳ ಮೇಲೆಯೂ ಪ್ರಾಣಿ ಪಕ್ಷಿಗಳ ಮೇಲೆಯೂ ದೊರೆತನೆ ಮಾಡಲು ತಿಳಿಸಿದನು. ಅವರು ತೋಟದಲ್ಲಿ ದೇವರೊಂದಿಗೆ ಅನ್ಯೋನ್ಯವಾಗಿ ಜೀವಿಸುತ್ತಿದ್ದರು. ದೇವರು ಅವರಿಗೆ ತೋಟದಲ್ಲಿರುವ ಒಂದು ಮರವನ್ನು ತೋರಿಸಿ ಆ ಮರದ ಹಣ್ಣನ್ನು ತಿನ್ನಕೂಡದು ಎಂದು ಆಜ್ಞಾಪಿಸಿದನು. ಆದರೆ ಸೈತಾನನು ಆ ಸ್ತ್ರೀಯನ್ನು ವಂಚಿಸಿ ಆ ಹಣ್ಣನ್ನು ತಿನ್ನಲು ಪ್ರೇರೇಪಿಸಿದನು. ಆಕೆಯು ಆ ಹಣ್ಣನ್ನು ತಿಂದು ತನ್ನ ಗಂಡನಿಗೆ ಕೊಟ್ಟಳು. ಆ ಹಣ್ಣನ್ನು ತಿಂದ ಕೂಡಲೇ ತಪ್ಪು ಮಾಡಿದೆವು ಎಂಬ ಭಯದಿಂದ ಅಡಗಿಕೊಂಡರು. ಸೈತಾನನು ಅವರ ವಿಷಯದಲ್ಲಿ ಸಂತೋಷಪಟ್ಟನು. ಸಂಜೆಯ ತಂಗಾಳಿಯಲ್ಲಿ ದೇವರು ಆ ತೋಟಕ್ಕೆ ಬಂದನು. ಆದಾಮ ಅವಳನ್ನು ಹುಡುಕಿದನು. ಅವರು ಭಯ ಮತ್ತು ನಾಚಿಕೆಯಿಂದ ಅಡಗಿಕೊಂಡರು. ದೇವರು ಅವರಿಗೆ ಚರ್ಮದ ಅಂಗಿ ಮಾಡಿ ತೊಡಿಸಿ ತೋಟದಲ್ಲಿ ಇನ್ನೊಂದು ಮರ ಇತ್ತು, ಅದು ಜೀವವೃಕ್ಷದ ಮರ. ಅದನ್ನು ತಿಂದರೆ ಅವರು ಶಾಶ್ವತವಾಗಿ ಬದುಕುತ್ತಾರೆ ಎಂದು ತಿಳಿದು ಅವರನ್ನು ತೋಟದಿಂದ ಹೊರಗೆ ಕಳುಹಿಸಿದನು. ಹೀಗೆ ಆದಾಮನ ಪಾಪದ ದೆಸೆಯಿಂದ ನಾವೆಲ್ಲರೂ ಪಾಪಿಗಳಾಗಿ ದೇವರ ಸಾನ್ನಿಧ್ಯ ಹಾಗೂ ಮಹಿಮೆಯನ್ನು ಕಳೆದುಕೊಂಡೆವು. ಪ್ರವಾದಿಯಾದ ಯೆಶಾಯನ ಮೂಲಕ ದೇವರು ಮಾನವನನ್ನು ಪಾಪದಿಂದ ಬಿಡಿಸಲು ಒಬ್ಬ ರಕ್ಷಕನುಟ್ಟುತ್ತಾನೆ ಎಂದು ತಿಳಿಸಿದನು. ದೇವರು ನಮ್ಮೆಲ್ಲರನ್ನು ರಕ್ಷಿಸಲು ತನ್ನ ಕುಮಾರನಾದ ಯೇಸುವನ್ನು ಕಳುಹಿಸಲು ಯೋಜನೆ ಮಾಡಿದನು. ಬೆತ್ಲಹೇಮಿನಲ್ಲಿ ಯೋಸೇಫನೆಂಬ ಒಬ್ಬ ವ್ಯಕ್ತಿ ವಾಸ ಮಾಡಿದನು. ಬೆತ್ಲಹೇಮ್
ಅವನಿಗೆ ದೇವದೂತನು ದರ್ಶನವಾಗುತ್ತದೆ. ಯೇಸೇಫನಿಗೆ ನಿಶ್ಚಿತಾರ್ಥವಾಗಿದ್ದ ಮರಿಯಳ ಮೂಲಕ ಯೇಸು ಕ್ರಿಸ್ತನು ಹುಟ್ಟುತ್ತಾನೆ ಎಂಬ ಸಂದೇಶವನ್ನು ದೇವದೂತನು ತಿಳಿಸುತ್ತಾನೆ. ಮರಿಯಳಿಗೂ ದೇವದೂತನು ಬಂದು ನಿನ್ನಿಂದ ಒಬ್ಬ ಅಧಿಪತಿಯು ಹುಟ್ಟುವನು ಎಂದು ತಿಳಿಸಿದನು. ಯೇಸು ಹುಟ್ಟಿದ ಮೇಲೆ ತಂದೆ ತಾಯಿಗಳು ಛತ್ರದಲ್ಲಿ ಜಾಗವಿಲ್ಲದ ಕಾರಣ ಆ ಕೂಸನ್ನು ದನದ ಕೊಟ್ಟಿಗೆಯಲ್ಲಿ ಮಲಗಿಸುತ್ತಾರೆ. ಯೇಸು ಬೆಳೆದು ದೊಡ್ಡವನಾದ ಮೇಲೆ ಪ್ರೀತಿ ಕರುಣೆಯಿಂದ ತುಂಬಿದವನಾಗುತ್ತಾನೆ. ಕುಷ್ಠರೋಗಿಗಳನ್ನು ವಾಸಿ ಮಾಡುತ್ತಾನೆ. ಕುರುಡರಿಗೆ ಕಣ್ಣು ಕೊಡುತ್ತಾನೆ. ಯೇಸು ಒಬ್ಬರಿನೊಬ್ಬರು ಪ್ರೀತಿಸುವ ಗುಣ ಕಲಿಸುತ್ತಾನೆ. ನಮ್ಮೆಲ್ಲರ ಪಾಪಗಳನ್ನು ತನ್ನ ಮೇಲೆ ಹಾಕಿಕೊಂಡು ಶಿಲುಬೆಯ ಮರಣವನ್ನು ಅನುಭವಿಸುತ್ತಾನೆ. ಯೇಸು ಸತ್ತು ಮೂರನೆಯ ದಿನದಲ್ಲಿ ಸಮಾಧಿಯಿಂದ ಎದ್ದು ಬಂದಿದವನಾಗುತ್ತಾನೆ. ಹೀಗೆ ಪ್ರೀತಿ ತುಂಬಿದ ಯೇಸು ಪರಲೋಕದಿಂದ ನಮ್ಮೆಲ್ಲರಿಗೋಸ್ಕರ ಈ ಲೋಕಕ್ಕೆ ಬರಬೇಕಾಯಿತು. ಯಾರ್ಯಾರು ಆತನ ಹೆಸರಿನಲ್ಲಿ ನಂಬಿಕೆ ಇಡುತ್ತಾರೋ ಅವರೆಲ್ಲರಿಗೂ ನಿತ್ಯ ಜೀವವನ್ನು ಕೊಡುತ್ತಾನೆ. ಆತನು ತಿರುಗಿ ಮಧ್ಯಾಕಾಶದಲ್ಲಿ ತನ್ನ ಅಸಂಖ್ಯ ದೂತಗಣದೊಂದಿಗೆ ಆಗಮಿಸಲಿದ್ದಾನೆ. ಧನ್ಯವಾದಗಳು. ನಾನು ಶ್ರೀಮತಿ ಛಾಯಾ ದೇಶಪಾಂಡೆ. ನಾನು ಜೀವನ್ ಪ್ರಕಾಶದಲ್ಲಿ ಸಹ ಶಿಕ್ಷೆಯಾಗಿ ಕೆಲಸ ಮಾಡುತ್ತಿದ್ದೇನೆ. ನಾನು ಸುಮಾರು 85ನೇ ಇಸ್ವಿಯಲ್ಲಿ ನಾನು ಈ ಶಾಲೆಗೆ ಬಂದಿದ್ದೇನೆ. ನನ್ನನ್ನು ಡಾಕ್ಟರ್ ಪ್ರಕಾಶ್ ಅವರು ಮತ್ತು ಸುಶೀಲಾ ಮೇಡಮ್ ಅವರು ನನಗೆ ಕೆಲಸ ಕೊಟ್ಟಿದ್ದಾರೆ. ಅವರು ನಮಗೆ ಕೆಲಸ ಕೊಟ್ಟಾಗ ನಾವು ಏನೂ ಅನುಭವ ಇರಲಿಲ್ಲ. ನಮಗೆ ಭಾಳ ವ್ಯವಹಾರ ಜ್ಞಾನ ಇಲ್ಲದೇ ಇರುವವರು ಇದ್ದೀವಿ ನಾವು. ಆದರೂ ನಮ್ಮನ್ನು ಬಹಳ ಪ್ರೀತಿಯಿಂದ ಮತ್ತು ಸಹನೆಯಿಂದ ಅವರು ಏನು ಮಾಡಿದರು, ಪ್ರಚೋದನೆ ಕೊಟ್ಟು ನಮ್ಮನ್ನು ಉತ್ಸಾಹದಿಂದ ನಮಗೆ ಕೆಲಸ ಕೊಟ್ಟು ನಮ್ಮ ಉತ್ಸಾಹದಿಂದ ಕೆಲಸ ಮಾಡೋದಕ್ಕೆ ನಮಗೆ ಪ್ರೇರೇಪಿಸಿದರು. ಆದ್ದರಿಂದ ನಾವು ಆ ಕೆಲಸವನ್ನು ಮಾಡ್ಕೋತಾ ಹೋದ್ವಿ. ಹೀಗೆ ಸರ್ ಅವರು ನಮಗೆ ಕೆಲಸ ಕೊಟ್ಟ ರೀತಿ ಅಂದರೆ ನಾವು ಬಹಳ ಒಳ್ಳೆಯವರಾಗಿದ್ದರು. ಮೇಡಮ್ ಅವರು ಕೂಡ ತಮ್ಮ ಮನೆಯ ಮೆಂಬರ್ ಇದ್ದವ್ರಂಗೆ ನಮ್ಗೆ ಕಾಣಿಸ್ತಿದ್ರು. ಅವರು
ಫ್ಯಾಮಿಲಿ ಮೆಂಬರ್ ಥರನೇ ನೋಡ್ತಿದ್ರು. ಅವರು ನಮ್ಮ ಜೊತೆ ಕೆಲಸ ಮಾಡ್ತಿದ್ರು, ಅವರು ನಮಗೆ ಭಾಳ ಪ್ರೋತ್ಸಾಹ ಕೊಟ್ಟು ಏನು ಮಾಡಿದರು, ಮುಂದೆ ಕೆಲಸ ಮಾಡೋದಕ್ಕೆ ಹುರಿದುಂಬಿಸಿದರು. ಆದ್ದರಿಂದ ನಾವು ಕೆಲಸ ಸರಿಯಾಗಿ ಮಾಡ್ಕೊಂಡು ಹೋಗ್ಲಿಕ್ಕೆ ಅದೊಂದು ಅವಕಾಶ ಆಯಿತು. ಆದರೆ ಪ್ರಕಾಶ್ ಸರ್ ಅವರು ನಮಗೆ ಯಾವಾಗಲೂ ಹೇಳ್ತಿದ್ರು, ನಿಮಗೊಂದು ಫಲ ಕೊಟ್ಟಿನಿ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಿದ್ರು. ಅವರ ನೆನಪು, ಅವ್ರು ಮಾಡಿದಂಥ ಅವ್ರ ಮಾತುಗಳು ಎಷ್ಟು ಹೇಳಿದರೂ ಕಡಿಮೆನೇ ಇದೆ. ಇನ್ನೂ ನಾವು ಇದು ಏನೂ ಅಲ್ಲ, ಯಾಕಂತಂದರೆ ಅವರು ಮಹಾನ್ ವ್ಯಕ್ತಿಗಳು. ಜೀವನ್ ಪ್ರಕಾಶ್ದ ಇರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ಅವರು ಜೀವನ ಕೊಟ್ಟಂಥ ಒಬ್ಬ ಮಹಾನ್ ವ್ಯಕ್ತಿಗಳೇ ಅವರು. ಅವ್ರ ನೆನಪು ನಮ್ಗೆ ಎಂದೂ ಮರೀಲಿಕ್ಕಾಗೋದಿಲ್ಲ. ಅವ್ರ ನೆನಪು ನಮ್ಮ ಹೃದಯದಲ್ಲಿ ಚಿರಸ್ಥಾಯಿ ಆಗಿದೆ. ಮತ್ತು ಈ ಜೀವನ್ ಪ್ರಕಾಶ್ ಶಾಲೆಯಲ್ಲಿ ಎಲ್ಲ ಶಿಕ್ಷಕರು ಒಂದಾಗಿ ಎಲ್ಲರೂ ಸಹಕಾರದಿಂದ ಕೆಲಸವನ್ನು ಮಾಡಿಕೊಂಡು ನಾವು ಹೋಗ್ತೀವಿ. ಇಲ್ಲಿ ಲಕ್ಷ್ಮಣ್ ಟೀಚರು ಕೂಡ ಏನಂದರೆ ನಮ್ಮ ಜೊತೆ ನನಗಿಂತ ಮುಂಚಿತವಾಗಿ 82ನೇ ಇಸ್ವಿಗೆ ಬಂದವರಿದ್ದಾರೆ. ಅವರು ಎಲ್ಲರ ಜೊತೆ ಸೌಹಾರ್ದತೆಯಿಂದ ಉತ್ಸಾಹದಿಂದ ಎಲ್ಲರ ಕೆಲಸವನ್ನು ತೆಗೆದುಕೊಂಡು ಸರಿಯಾಗಿ ನಮ್ಮ ಜೀವನ್ ಪ್ರಕಾಶ್ ಸ್ಕೂಲ್ ಹೆಸರು ಸರಿಯಾಗಿದೆ. ಹಿಂದೆ ನಮ್ಮ ಶಾಲೆಯಲ್ಲಿ ಅನೇಕ ಮಕ್ಕಳು ರ್ಯಾಂಕ್ ಬಂದಿದ್ದಾರೆ. ನಾವೆಲ್ಲರೂ ಹೋದರೂ ಸಿಗ್ತಾರೆ ಅವ್ರು ನಮ್ಗೆ, ಟೀಚರ್ ನೀವು ನಮ್ಮ ಕರೆಸಿರಿ ಅಂತಾರೆ. ಇಂಜಿನಿಯರ್ ಆಗ್ಯಾರ, ಡಾಕ್ಟರ್ಸ್ಗಳಾಗ್ಯಾರ, ಒಳ್ಳೆ ಒಳ್ಳೆ ಕೆಲಸದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ವಿದ್ಯಾರ್ಥಿಗಳಿದ್ದಾರಂತ ನಮಗೂ ಇನ್ನೂ ಹೆಮ್ಮೆನೇ ಇದೆ. ಇನ್ನು ಮುಂದೆ ಅದೇ ರೀತಿಯಾಗಿ ಮುಂದೆ ಪ್ರಶಾಂತ್ ಸರ್ ಅವರು ಮತ್ತು ಗೌಡ ಮೇಡಮ್ ಅವರು ಬಂದರು. ಅವರು ಕೂಡ ನಮಗೆ ಅನೇಕ ಶಾಲೆಯಲ್ಲಿ ಕಲಿಯುವುದರಲ್ಲಿ ಅಥವಾ ಇನ್ನೂ ಅನೇಕ ಚಟುವಟಿಕೆಗಳಲ್ಲಿ ಬಹಳ ಪ್ರೋತ್ಸಾಹವನ್ನು ಕೊಟ್ಟರು. ನಮಗೆ ಕೊಟ್ಟು ಹೆಚ್ಚಿನ ಒಂದು ಕಲಿಕೆಯಲ್ಲಿ ಕೂಡ ಕಲಿಸುವುದಕ್ಕೆ ಭಾಗವಹಿಸಿ ಹೇಳಿಕೊಟ್ರು. ಅವರು ಕೂಡ ನಮಗೆ ಬಹಳ ಒಳ್ಳೆಯವರಾಗಿದ್ದಾರೆ. ಪ್ರಶಾಂತ್ ಸರು ಬಹಳ ಒಳ್ಳೆಯವರಾಗಿದ್ದಾರೆ. ಗೌಡ ಮೇಡಮ್ ಅವರು ಯಾವಾಗಲೂ ಸರಳ ಹೃದಯಗಳು ಮತ್ತು ನಕ್ಕೋತ ಇರ್ತಾರೆ. ಬಹಳ ಏನಂದ್ರೆ ಎಲ್ಲರ ಜೊತೆಗೂ ಫ್ರೀಯಾಗಿರ್ತಾರೆ. ಆದರೂ ಮತ್ತು ಅವರು ಪಾದರಸದಂತೆ ಚಟುವಟಿಕೆಯಿಂದ ಇದ್ದು ನಮ್ಮ ಎಲ್ಲ ಶಾಲೆಯಲ್ಲಿ ಎಲ್ಲ ಆ್ಯಕ್ಟಿವಿಟೀಸ್ಗಳಲ್ಲಿ ಬದಲಾವಣೆಯನ್ನು ತಂದರು. ಮತ್ತು ಇನ್ನೂ ಅನೇಕ ಕಲ್ಚರಲ್ ಆ್ಯಕ್ಟಿವಿಟೀಸ್ಗಳು ಕೂಡ ಅವರು ಮಾಡಿಸಿದ್ರು. ಅದರಲ್ಲಿ ನಮಗೂ ಹೋದ ಸಲ ಒಂದು ಡ್ಯಾನ್ಸ್ನೂ ಮಾಡಿಸಿದ್ರು ಅವರು. ಹೀಗಾಗಿ ಅವರ ಒಂದು ವ್ಯಕ್ತಿತ್ವ ಈ ಹೇಳಲಿಕ್ಕೆ ನಮಗೆ ಮರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಜೀವನ್ ಪ್ರಕಾಶ ಮತ್ತು ಶಕಾನ ಶಾಲೆಗಳು ಬಹಳ ಒಳ್ಳೆಯ ಶಾಲೆಗಳು. ನಾವು ಈ ಜೀವನ್ ಪ್ರಕಾಶದಲ್ಲಿ ಕೆಲಸ ಮಾಡ್ತಿದ್ದೇವೆ ಅಂದರೆ ಇಲ್ಲಿ ಕೆಲಸ ಮಾಡೋರಿಗಾಗೂ ಕಲಿಯೋರಿಗೂ ಅದು ಒಂದು ಅದೃಷ್ಟ ಇರಬೇಕು ಅಂತ ನನಗೆ ಅನಿಸ್ತದೆ. ಆ ಅದೃಷ್ಟ ನಾನು ಪಡ್ಕೊಂಡಿದ್ದೇನೆ. ಆದರೆ ಇನ್ನು ಮುಂದೆ ನಾನು ಈಗಿನ ಜುಲೈದಲ್ಲಿ ನಾನು ನಿವೃತ್ತರಾಗುವಿದ್ದೇನೆ. ನನಗೂ ಭಾಳ ಬೇಜಾರು ಅನಿಸ್ತದೆ, ಇಂಥ ಒಂದು ಒಳ್ಳೆಯ ಶಾಲೆಯನ್ನು ನಾನು ಬಿಟ್ಟು ಹೋಗ್ತೀನಿ ಅಂತ ಬೇಜಾರು ಅನಿಸ್ತದೆ. ಆದರೂ ಇದು ನಿವೃತ್ತಿ ಅನ್ನೋ ಇದು ಅನಿವಾರ್ಯ. ನಾನು ಪ್ರಕಾಶ್ ಸರ್ ಅವರಿಗೂ ಮೇಡಮ್ ಅವರಿಗೂ ಎಂದೂ ನನ್ನ ಜೀವನದಲ್ಲಿ ಮರೆಯೋದಿಲ್ಲ. ಈ ಶಾಲೆ ಬಹಳ ಒಳ್ಳೆಯದಾಗಿದೆ ಅಂತ ನನ್ನ ಅನಿಸಿಕೆ. Oh, come, ye faithful, joyful and triumphant. Oh, come, ye, oh, come, ye to Bethlehem. Come on, you're there for to Bethlehem.
Filthy animal, and a happy new year. Into this year's annual day celebration. Are you all ready? Are you all ready? Yes, here we go with the annual day celebration. ತಾವೆಲ್ಲರೂ ಕಾತುರದಿಂದ ಕಾಯುತ್ತಿರುವ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮಗಳು ನೋಡೋಣ. ಮೊದಲಿಗೆ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಎನ್ನುವ ಕವಿವಾಣಿಯಂತೆ SBA ಶಾಲೆಯ ಕಣ್ಮಣಿಗಳಿಂದ ಮುದ್ದು ಪುಟಾಣಿಗಳು ಇವ್ಯಾಲ್ಯುವೇಷನ್ ಬಾಲಿವುಡ್ ಹಳೆಯ ಹಾಡುಗಳೊಂದಿಗೆ ನರ್ತಿಸಲು ಬರುವರು. ಬನ್ನಿ प्यार से फिर क्यों डरता है दिल प्यार हुआ इकरार हुआ है प्यार से फिर क्यों डरता है दिल कहता है दिल रास्ता मुश्किल मालूम नहीं है कहां मंजिल कहता है दिल रास्ता मुश्किल मालूम नहीं है कहां मंजिल प्यार हुआ इकरार हुआ है प्यार से फिर क्यों डरता है दिल कहता है दिल रास्ता मुश्किल मालूम नहीं है कहां मंजिल प्यार हुआ जमाना क्या कहेगा ओ छोड़ दो आजकल जमाना क्या कहेगा हा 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 इन अदाओं का जमाना भी है दीवाना दीवाना क्या कहेगा ओ छोड़ दो आजकल जमाना क्या कहेगा
हा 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 इन अदाओं का जमाना भी है दीवाना दीवाना क्या कहेगा हा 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 छोड़ दो आजकल जमाना क्या कहेगा के पान बनारस वाला ओ खाई के भानु बनारस वाला खुली जाए बंद हल्का ताला ओ खाई के भानु बनारस वाला खुली जाए बंद हल्का ताला फिर तो ऐसा करे धमाल सीधी कर दे सबकी चाल ओ छोरा गंगा किनारे वाला ओ छोरा गंगा Chennai Express.
they have danced. ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ಜಗದೇವಿ ಮುಗುಳಗಾಂವ್. ನಾನು ಶಕೈನ ಬ್ಯಾಪ್ಟಿಸ್ಟ್ ಅಕಾಡೆಮಿ ಪ್ರೌಢಶಾಲೆಯ ಕನ್ನಡ ಶಿಕ್ಷಕಿಯಾಗಿ ಕಳೆದ 5 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದೇನೆ. ಆದರೆ ನನಗೆ ಈ 5 ವರ್ಷ ಹೇಗೆ ಕಳೆದೋ ಗೊತ್ತಾಗಲಿಲ್ಲ. ಅಷ್ಟು ಪೂರಕವಾಗಿದೆ ಈ ಶಾಲೆಯ ವಾತಾವರಣ. ಎಲ್ಲ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಜೊತೆಗೂಡಿ ಸಂತೋಷದಿಂದ ಒಂದು ಪರಿವಾರದ ಹಾಗೆ ನಗುನಗುತ್ತಾ ಕಾರ್ಯನಿರ್ವಹಿಸುತ್ತೇವೆ. ಆಡಳಿತ ಮಂಡಳಿಯವರ ಬಗ್ಗೆ ಹೇಳಬೇಕೆಂದರೆ ಶಬ್ದಗಳೇ ಸಾಲದು. ಶಾಲೆಯ ಮಾರ್ಗದರ್ಶಕರಾದ ಶ್ರೀಮತಿ ಸುಶೀಲಾ ಪ್ರಕಾಶ್ ಮೇಡಮ್ ರವರು ಹಾಗೂ ಶಾಲೆಯ ಅಧ್ಯಕ್ಷರಾದಂತಹ ಶ್ರೀಯುತ ಪ್ರಶಾಂತ್ ಪ್ರಕಾಶ್ ಸರ್ ಅವರು ಮತ್ತು ಪ್ರಾಂಶುಪಾಲರಾದಂತಹ ಶ್ರೀಮತಿ ಗೋಲ್ಡಾ ಪ್ರಕಾಶ್ ರವರು. ಈ ಆಡಳಿತ ಮಂಡಳಿಯವರ ಸಹಕಾರದಿಂದ ಇಂದು ಈ ಶಾಲೆ ಸಫಲತೆಯ ಶಿಖರಕ್ಕೆ ಏರಿದೆ. ಆಡಳಿತ ಮಂಡಳಿಯವರು ಯಾವಾಗಲೂ ಶಾಲೆಯ ಬೆನ್ನೆಲುಬಾಗಿ ಶಿಕ್ಷಕರ ಸಮಸ್ಯೆಗಳನ್ನು ಆಲಿಸಿ ಸೂಕ್ತ ಪರಿಹಾರ ಒದಗಿಸುತ್ತಾರೆ. ಆಡಳಿತ ಮಂಡಳಿಯವರ ಆಶಯವೇನೆಂದರೆ ಶಾಲೆಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ಶಿಕ್ಷಕರು ಸದಾ ಹಸನ್ಮುಖವಾಗಿ ಕಾರ್ಯನಿರ್ವಹಿಸಬೇಕು ಎನ್ನುವುದು. ಶಿಕ್ಷಕರಿಗೆ ಯಾವುದೇ ತೊಂದರೆ ತಾಪತ್ರಯಗಳು ತೊಂದರೆ ತಾಪತ್ರಯಗಳು ಬಂದರೆ ಬರದ ಹಾಗೆ ಗಮನಿಸುತ್ತಾರೆ. ಶಿಕ್ಷಕರು ಪಠ್ಯಕ್ರಮದಲ್ಲಿ ಅಳವಡಿಸಿಕೊಳ್ಳುವ ಹೊಸ ಶೈಲಿಯ ಕ್ರಿಯಾತ್ಮಕ ಪಾಠ ಬೋಧನೆಗಳಿಗೆ ಸಮ್ಮತಿಸುತ್ತಾರೆ. ಬೇಕಾದ ಸೌಲಭ್ಯಗಳನ್ನು ಒದಗಿಸುತ್ತಾರೆ. ಶ್ರೀಮತಿ ಕೀರ್ತಿ ಕುಲಕರ್ಣಿ ಮೇಡಮ್ ರವರ ಕೊಡುಗೆಯು ಈ ಶಾಲೆಗೆ ಅಪಾರವಾದದ್ದು. ಅವರು ಶಿಕ್ಷಕರ ಜೊತೆ ಒಳ್ಳೆಯ ಒಡನಾಟವನ್ನು ಹೊಂದಿದ್ದಾರೆ. ಕೀರ್ತಿ ಮೇಡಮ್ ರವರು ಶಾಲೆಗೆ ಬೇಕಾದ ಸೌಲಭ್ಯಗಳನ್ನು ಆಡಳಿತ ಮಂಡಳಿಯವರಿಗೆ ತಕ್ಷಣವೇ ತಲುಪಿಸಿ ಸೂಕ್ತ ಮಾರ್ಗದರ್ಶನ ನೀಡುತ್ತಾರೆ. ಇನ್ನು ಶಾಲೆಯ ವಿದ್ಯಾರ್ಥಿಗಳ ಬಗ್ಗೆ ಹೇಳಬೇಕೆಂದರೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಸಂಬಂಧ ಅವಿನಾಭಾವ ಸಂಬಂಧವಾಗಿದೆ. ನಮ್ಮ ಮನೆಯಲ್ಲಿ ಮಕ್ಕಳು ಏನಾದರೂ ತಪ್ಪು ಮಾಡಿದರೆ ನಾವು ಹೇಗೆ ತಕ್ಷಣವೇ ಕ್ಷಮಿಸುತ್ತೇವೆ, ಹಾಗೆ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಏನಾದರೂ ತಪ್ಪು ಮಾಡಿದರೆ ಅವರಿಗೆ ಶಿಕ್ಷಕರಾದ ನಾವು ಉತ್ತಮ ಸಲಹೆಗಳನ್ನು ನೀಡಿ ಒಳ್ಳೆಯ ದಾರಿಯಲ್ಲಿ ನಡೆಸುವ ದಿಕ್ಸೂಚಿ ತೋರಿಸುತ್ತೇವೆ. ಈ ನಿಟ್ಟಿನಲ್ಲಿ ಹೇಳಬೇಕಂದ್ರೆ ನಮ್ಮ ಶಾಲೆ ಎಲ್ಲ ಪೋಷಕರ ಪಾತ್ರ ಹಿರಿದಾದದ್ದು. ಪೋಷಕರ ಸಪೋರ್ಟ್ ನಮ್ಮ ಶಾಲೆಗೆ ಪ್ರಮುಖವಾದ ಅಸ್ತ್ರ. ಈ ಶಾಲೆ ಏಳಿಗೆಯಲ್ಲಿ ಪೋಷಕರ ಪಾತ್ರ ಉತ್ತುಂಗವಾದದ್ದು. ಶಿಕ್ಷಕರ ನಿರ್ಧಾರಕ್ಕೆ ಮತ್ತು ಆಡಳಿತ ಮಂಡಳಿಯವರ ಕ್ರಮಗಳಿಗೆ ಸಹಮತ ಸೂಚಿಸಿ ಮುನ್ನಡೆಯುತ್ತಾರೆ. ಕೊನೆಯದಾಗಿ ಶಾಲೆಯು ಸಾಧನೆಯ ಮೈಲುಗಲ್ಲನ್ನು ತಲುಪಲು ಆಡಳಿತ ಮಂಡಳಿಯವರ, ಶಿಕ್ಷಕರ, ಸಹಾಯಕ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿ ಮತ್ತು ಪೋಷಕರ ಅಪೂರ್ವ ಒಗ್ಗಟ್ಟೆ ಕಾರಣ. ಮುಂದೆ ಕೂಡ ಪೋಷಕರ ಭವಿಷ್ಯದಲ್ಲಿ ಸಹ ಇದೇ ರೀತಿ ಶಾಲೆಗೆ ತಮ್ಮ ಸಹಕಾರವನ್ನು ನೀಡುವರೆಂದು ಆಶಿಸುತ್ತೇನೆ. ಧನ್ಯವಾದಗಳು. ಮನಿ ಮನಿ ಚ
रखूंगा कोई दूसरी में शर्ता भी रखूंगा ना तेरे बाद जो मेरा रास्ते जा भी दूं मैं गवा ना भी दूं किसने तो का लिखा मौत Guys, this is Saurav Bangarkar from Canada. I'm a chef and author and also a food blogger based in Canada. It gives me an immense pleasure and honor to speak about my school, Shekinah Baptist Academy School, with such a long name. I would say my school was my turning point because at the age of 10 or 11, I remember I was struggling to learn English. It was my turning point where I learned my English and I kept improving my English and it had gave me a good friends. I had a good long fun with my friends and it's really a cool place to hang out. We still come to school and you know we keep remembering and memorizing those days and it's really a good place. Shekinah is really a good place. It's close to my heart. It's whenever I come to India, I would definitely, you know, take my bike and, you know, just come across Shekinah. I would like to specially thank Nusrat Miss, Kirti Miss, Gitanjali Miss, and Suvarna Miss. I'm unable to recollect those names. Whoever were, you know, teaching 2009 batch, we are really thankful to you teachers because you gave us a life. You gave us a lot of knowledge, I would say. And we are still learning. I'm still learning. And thank you so much for all your love and support. And a special thanks to Chuba sir and his family, Joseph sir and his family, Punit and Kiran. And last but not the least, my English is improved because of you, Golda ma'am. Golda ma'am and Prashant sir, thank you so much. Golda ma'am, you were the one, like when I was in 8th or 9th standard, I don't remember. You came to our class and, you know, you started taking English classes. I'm really thankful. You know, I never forget my root because it's my root cause. From there, I improved my English and now I'm in an, you know, First Nation country where I'm working with top chefs here in the kitchen, speaking in English. Thank you so much, ma'am, for this wonderful knowledge and support. Keep supporting me, guys. And I have my sister who is a dental doctor who studied her right from LKG to 10th standard, who studied her whole school in Shekinah. I'm so proud of her. Her name is Dr. Aishwarya Angarkar. She's a dental doctor and she's still pursuing her education back in India. All the best to all of the students and thank you to all the teachers. I hope you will have a wonderful journey, same like me. And try to become a chef. I see nobody is interested in this field, but yes, it's a good field. And keep supporting me. Thank you so much. This is Saurav Angarkar signing off. Thank you. Bye-bye. ಏನ್ರಿ ಲಕ್ಷ್ಮಕ್ಕ ನಿಮ್ ಸೊಸೆ ಹೆಂಗಿದ್ದಾಳ ಬಾ ಕೂಡೋ ಸೀತಮ್ಮ ನನ್ ಸೊಸಿದೇನ್ ಕೇಳ್ತಿ ದಿನ ಜಗಳ ಮಾಡ್ತಾಳ ನೋಡು ಯಾಕೆ ಲಕ್ಷ್ಮಕ್ಕ ಏನಾಯ್ತು ನನ್ ಸೊಸಿ ಹೊರಗೋಗುವಾಗ ಸೀರಿ ಉಟ್ಕೊಂಡು ಸೆರೆ ಕಚ್ಕೊಂಡು ಹೋಗಂದ್ರ ಬರೀ ಜಗಳ ಮಾಡ್ತಾಳ ನನ್ ಮಾನ ಮರ್ಯಾದೆ ಎಲ್ಲ ತೆಗೆದು ಹಾಕ್ತಾಳ ನೋಡು ಅಯ್ಯೋ ಏನ್ ಕೇತಿ ಲಕ್ಷ್ಮಕ್ಕ ನನ್ ಸೊಸೆನೂ ಹಾಗೆ ಜಗಳ ಮಾಡ್ತಾಳೆ ಏನ್ರಿ ಮ
ಮರ್ಯಾದೆ ಮರ್ಯಾದೆ ಅಂತ ಮಾತಾಡಕತ್ತಿರಲ್ಲ, ಏನ್ ಮರ್ಯಾದೆ ಹೋಗ್ತದ ನಿಮ್ದು? ಸೊಸೆ ಅಂದ್ರು ಹೊರ್ಗ ಹೋಗುವಾಗ ಸೀರೆ ಉಟ್ಕೊಂಡು ಸರಿಗೆ ಹೊಚ್ಕೊಂಡು ಹೋಗ್ಲಿಲ್ಲ ಅಂತಂದ್ರ ನಿಮ್ ಮರ್ಯಾದೆ ಹೋಗ್ತದ? ಸೊಸೆ ಅಂದ್ರು ಹೊರಗಡೆ ಬಯ ಶೌಚಿಗೆ ಹೋದ್ರ ನಿಮ್ ಮರ್ಯಾದೆ ಹೋಗಂಗಿಲ್ಲ ಏನ? ಏನ್ರಿ ಲಕ್ಷ್ಮಕ್ಕ, ನಿಮ್ ಸೊಸೆ ಬಾಳ ಮಾತಾಡ್ತಾ ಅಲ್ಲ, ಹಳ್ಳಿ ಒಳಗ ಶೌಚಾಲಯಕ್ಕೆ ಎಲ್ಲರೂ ಹೊರಗೆ ಹೋಗ್ತಾರ, ನಿಮ್ಗೆ ಗೊತ್ತಿಲ್ಲೇನಾ? ಹಳ್ಳಿ ಒಳಗ ಶೌಚಾಲಯ ಇರ್ತಿರ್ಲಿಲ್ಲ ಖರೆ ಅದ. ಈಗ ಅದ್ರ ಸಲುವಾಗಂತ ಸರ್ಕಾರ ನಮಗ ಬಹಳಷ್ಟು ಅನುಕೂಲ ಮಾಡಿಕೊಟ್ಟದ, ಅದ್ರ ಉಪಯೋಗ ಈ ಹಳ್ಳಿ ಜನ ಯಾಕೆ ತಗೊಂತಿಲ್ಲ? ಅದೆಲ್ಲ ಖರೆ ಅದ, ಅದು ಮನಿ ಯಜಮಾನ ನಿರ್ಧಾರ ಮಾಡ್ಬೇಕು. ಅಷ್ಟಕ್ಕೆ ಕೋಪ ಮಾಡ್ಕೋಬಾರ್ದು ರಕ್ಷಿತಾ. ಮನಿ ಯಜಮಾನ್ರಿಗೆ ನಮ್ ಸಮಸ್ಯೆ ಹೆಂಗ್ ಗೊತ್ತಾಗ್ತದ್ರಿ? ಅತ್ತವ್ರ ನೀವ್ ಅವ್ರಿಗೆ ಹೇಳ್ಬೇಕಾಗ್ತದ. ಹೆಣ್ಮಕ್ಳು ಹೊರಗಡೆ ಬಯ ಶೌಚಿಗೆ ಹೋಗೋದ್ರಿಂದ ಎಷ್ಟೊಂದು ತೊಂದರೆಗಳಾಗ್ತವಂತ ನಮಗ್ ಗೊತ್ತದ. ಏನೋ ಏನ್ ಕತೆನೋ, ಈ ಪಟ್ಟಣ ಹುಡುಗಿರು ಸ್ವಲ್ಪನೂ ಹೊಂದ್ಕೊಳ್ಳೋದಿಲ್ಲ. ಏನ್ ಹೇಳ್ಬೇಕು ಸೀತಮ್ಮ ಈಕಿಗಿ? ನನ್ಗಂತೂ ಸಾಕಾಗ್ಬಿಟ್ಟದ್ ನೋಡು. ನೋಡ್ರಿ ಅತ್ತವ್ರ, ಇದೆಲ್ಲ ನಾ ನಿಮ್ಮೊಳೆದಕ್ಕ ಹೇಳಗತ್ತೀನಿ. ಈಗಿನ ಕಾಲದಾಗ ಬೀದಿಗಳೆಲ್ಲ ಹೋಲ್ಸಿರೋದ್ರಿಂದ ನಾನಾ ತರದ ರೋಗಗಳು ಬರಗತ್ತಾವ. ಅದಕ್ಕ ಹಳ್ಳಿದಾಗ ಎಲ್ಲರ ಮನೆಗ ಶೌಚಾಲಯ ಇರ್ಬೇಕಂತ ಹೇಳಗತ್ತೀನಿ. ಏನೋ ಏನ್ ಕತೆನೋ, ಈ ಹೆಣ್ಮಕ್ಳು ಇದೇ ಗೋಳಾಯ್ತಲ್ಲಪ್ಪ. ಅಯ್ಯಯ್ಯೋ ಏನೋ ಕಚ್ಬಿಡ್ತು, ಅಯ್ಯಯ್ಯೋ ಏನೋ ಕಚ್ಬಿಡ್ತು, ಅಯ್ಯಯ್ಯೋ ಏನೋ ಕಚ್ಬಿಡ್ತು. ಲೇ ಸುರೇಶ ಸುರೇಶ, ಏನಾಯ್ತೋ ಏನಾಯ್ತೋ? ಏನ್ ಹಾಗೆ ಕಚ್ಬಿಡ್ತಾನೋ? ಬೈಲಿ ಹೋಗ್ಬೇಕಾದ್ರ ಬ್ಯಾಟ್ರಿ ಹಿಡ್ಕೊಂಡು ಹೋಗಂದಿಲ್ಲ ನಿನಗ? ನೋಡ್ಕೊಡ್ಬೇಕಿಲ್ಲೋ. ಏನಾಯ್ತೋ ಏನಾಯ್ತೋ? ಏನಾಯ್ತೋ ಸುರೇಶ, ಏನಾಯ್ತು, ಏನ್ ಕಚ್ಬಿಡ್ತು? ನೋಡ್ರಿ ನಮ್ ಸೊಸೆ ಹೇಳೋ ಮಾತು ಖರೆ ಅದ. ಆಕಿ ಅಕ್ಕಿ ಶೌಚಾಲಯ ಕಟ್ಟಿಸಂತ ನಂತ ಎಷ್ಟೊಂದ್ಸಲ ಜಗಳ ಮಾಡ್ಯಾಳ, ನಾ ಆಕಿಗೆ ಎಷ್ಟೊಂದ್ಸಲ ಬೈದಿನಿ. ಆಕಿ ಹೇಳೋ ಮಾತು ನೂರಕ್ ನೂರು ಖರೆ ಅದ. ಇವತ್ತು ನಮ್ಮ ಮನ್ಯಾಗ ಶೌಚಾಲಯ ಇದ್ದಿದ್ರ ನಮ್ಮ ಮಗನಿಗೆ ಹಿಂಗೆ ಆಗ್ತಿರ್ಲಿಲ್ಲ. ಮೊದಲ ಶೌಚಾಲಯ ಕಟ್ಟಿಸ್ರಿ. ಸರಿ ಸರಿ, ನೀ ಹೇಳೋದು ಖರೆ ಅದ, ಅದ್ರ ಬಗ್ಗೆ ನಾಳೆ ಮಾತಾಡಮ್ಮಿ. ಏ ಮಹೇಶ ಹೋಗ, ಡಾಕ್ಟ್ರಿಗೆ ಕರ್ಕೊಂಡ್ ಬಾ, ಹೋಗ ಹೋಗ. ಡಾಕ್ಟ್ರೇ ಡಾಕ್ಟ್ರೇ, ನಮ್ಮ ತಮ್ಮ ಏನೇ ಕಚ್ಬಿಡೋದೆ, ಬೇಗ ಬನ್ನಿ ಡಾಕ್ಟ್ರೇ. ಹೌದಾ, ನಡಿ. ಡಾಕ್ಟ್ರೇ ನೋಡ್ರಿ, ಮುಂಜಾಳಿ ಚಂದ ಇದ್ದೀನ್ರಿ, ಬಯಲು ಹೋಗ್ಬರ್ಬೇಕಾದ್ರೆ ಏನೋ ಕಚ್ಚದನ್ನತ್ತ ನನ್ನ ಥರ ಮಾಡತ್ತ ನೋಡ್ರಿ, ಏನಾಗ್ಯದಂತ? ಎಲ್ಲಿ ಕಚ್ಚದ್ ತೋರಿಸು. ಇಲ್ಲಿ ಎಲ್ಲಿ ನಿನ್ ಕಣ್ಣು ತೋರಿಸು. ಎಲ್ಲಿ ನಾಲ್ಗಿ ತೆಗಿ. ಏನಾಗ್ಲಾಗತ್ತದ ನಿನಗ? ನಾನೊಂದು ಇಂಜೆಕ್ಷನ್ ಕೊಡ್ತೀನಿ, ಸರಿ ಹೋಗ್ತದ. ನಿನ್ನ ಹೆಸರೇನು? ಡಾಕ್ಟ್ರೇ ಹೊಳ್ಳು ರೀ, ನಮಗ ನಾಜೂಕನ ರೀ. ಸರಿ ಸರಿ, ನೀವು ಹೊರಗಡೆ ಬನ್ನಿ, ನಿಮಗೊಂದು ವಿಷಯ ಹೇಳ್ದದರಿ. ಯಾಕ್ರಿ ಡಾಕ್ಟ್ರೇ ಹೊರ ಕರ್ಕೊಂಡ್ರಿ? ಏನಾಯ್ತ್ರಿ ನಮ್ಮ ಮಗನಿಗೆ? ಏನಾಯ್ತ್ರಿ? ನಿಮ್ಮ ಮಗನಿ ಈಗಲೇ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿ, ಏಕೆಂದ್ರೆ ಅವನಿಗೆ ಡೆಂಗ್ಯೂ ಬರೋ ಚಾನ್ಸಸ್ ಇದೆ. ಏನ್ರಿ ಡಾಕ್ಟ್ರೇ ಹಿಂಗಲ್ಬಿಟ್ರೆ ನಮ್ಮ ಮನೆ ಭಾಳ ಸ್ವಚ್ಛ ಇಡ್ತಾರ್ರಿ. ನಿಮ್ಮ ಮನೆಗೆ ಸ್ವಚ್ಛ ಇಟ್ಟರೆ ಸಾಲದು, ನಿಮ್ಮ ಮನೆ ಸುತ್ತಲು ಮುತ್ತಲು ಸ್ವಚ್ಛ ಇಡಬೇಕು. ನಿಮ್ಮ ಮನೇಲಿ ಶೌಚಾಲಯ ಅದಾನಾ? ಇಂಥ ಹಳ್ಳಿಗಳ ಶೌಚಾಲಯ ಬರ್ಬೇಕ್ರಿ ಡಾಕ್ಟ್ರೇ. ನಾ ಬಂದಾಗಿಂದ ಹೇಳಕತ್ತೀನಿ ರೀ ಡಾಕ್ಟ್ರೇ, ಶೌಚಾಲಯ ಕಟ್ಟಿಸ್ರಿ ಕಟ್ಟಿಸ್ರಿ ಅಂತ. ಒಟ್ಟ ನಾನು ಮಾತಾ ಕೇಳಂಗಿಲ್ರಿ, ಬರೀ ನನ್ನ ಜೊತೆ ಜಗಳ ಮಾಡ್ತಾರ್ರಿ. ನಿಮ್ಮ ಸೊಸೆ ಹೇಳೋದು ನಿಜ, ನಿಮ್ಮ ಮನೇಲಿ ಮೊದಲು ಶೌಚಾಲಯ ಕಟ್ಟಿಸಿ. ಏಕೆಂದರೆ ಟಾಯ್ಲೆಟಿಗೆ ಚಂಬ ಹಿಡ್ಕೊಂಡು ಹೊರಗೆ ಹೋದ್ರೆ ನಾನಾ ಥರ ಕ್ರಿಮಿಕೀಟಗಳು ಕಚ್ಚಿ ನಾನಾ ಥರ ರೋಗಗಳು ಬರ್ತಾವೆ. ಅದಕ್ಕೆ ನಿಮ್ಮ ಮನೇಲಿ ಮೊದಲು ಶೌಚಾಲಯ ಕಟ್ಟಿಸಿ. ಸರಿ ಡಾಕ್ಟ್ರೇ, ನೀವು ಹೇಳಿದ್ರಲ್ರಿ, ನಾಳೆಗೆ ಸುತ್ತಮುತ್ತ ಹಳ್ಳಿ ಹೋಗಿಸಿನ ವಿಚಾರ ತಿಳಿಸ್ತೀನಿ ರೀ, ಮತ್ತು ನಮ್ಮ ಮನೇಲೂ ಶೌಚಾಲಯ ಕಟ್ಟಿಸ್ತೀನಿ ರೀ ಡಾಕ್ಟ್ರೇ. ಧನ್ಯವಾದ ರೀ ನಾ ಕರ್ದಪ್ಲೆ ಬಂದಿದ್ದಕ್ಕೆ, ನಮ್ಮ ಮಗನಿಗೆ ಚಿಕಿತ್ಸೆ ಮಾಡಿದ್ದಕ್ಕೆ. ನೀವೇನು ಹೊಡ್ಬೋದು ಬನ್ನಿ. ಸ್ವಲ್ಪ ದಿನಗಳ ನಂತರ. ಏ ಮಹೇಶ ಇಲ್ವಾ? ಹೋಗಿ ಡಾಕ್ಟ್ರಿಗೆ ಕರ್ಕೊಂಡು ಬಾ, ಡಾಕ್ಟ್ರಿಗೆ ಹೇಳು ಶೌಚಾಲಯದು ಉದ್ಘಾಟನೆ ಅದ ಅಂತ. ಹೋಗು. ಡಾಕ್ಟ್ರೇ ಡಾಕ್ಟ್ರೇ, ನೀವು ಹೇಳ್ದಂಗ ನಮ್ಮ ಮನೆ ಶೌಚಾಲಯ ಕಟ್ಟಿರಿ, ಅದ್ರ ಉಟ್ಕೊಟ್ಟ ನೀವೇ ಮಾಡ್ಬೇಕತ್ತ ನಮ್ಮ ತಂದೆಯವ್ರು ಹೇಳ್ಯಾರ. ಹೌದಾ, ಒಳ್ಳೆ ಕೆಲಸ ಮಾಡಿರಿ. ನಾನು ಏನ್ರಿ ಗೌಡ್ರಿ, ಹೆಂಗಿದ್ದೀರಿ? ಆರಾಮಿದ್ದೆ ನೋಡ್ರಿ ಡಾಕ್ಟ್ರೇ, ನೀವ್ ಹೆಂಗಿದ್ದೀರಿ? ನಾನ್ ಚೆನ್ನಾಗಿದ್ದೀನಿ, ನಿಮ್ ಮಗ ಹೆಂಗನರಿ? ನಿಮ್ ಕೈಗೊಡನಂತ ಆರಾಮ ಅದ ನೋಡ್ರಿ. ನೀವು ಶೌಚಾಲಯ ಕಟ್ಸಿ ಅಂತ ಹೇಳಿದ್ರಲ್ರಿ, ಅದ್ರದ್ದು ಉದ್ಘಾಟನೆ ಅದರಿ, ಅದು ನಿಮ್ ಕೈಲೇನ ಆಗ್ಬೇಕ್ರಿ. ಬರ್ರಿ. ಬ್ಯಾಕ್
ನಾ ಹೇಳಿದ ಪ್ರಕಾರ ನಿಮ್ಮ ಮನೇಲಿ ಶೌಚಾಲಯ ಕಟ್ಸೋದಕ್ಕೆ ಮತ್ತು ನಿಮ್ಮ ಸುತ್ತಮುತ್ತ ಹಳ್ಳಿಗೆಲ್ಲ ವಿಚಾರ ತಿಳಿಸೋದಕ್ಕೆ ನಮ್ಮ ಕಡೆಯಿಂದ ನಿಮಗೊಂದು ಸನ್ಮಾನ ಮಾಡ್ತೀವಿ. ಎಲ್ಲ ಜನರಿಗೂ ತಿಳಿಸುವುದೇನೆಂದರೆ ಯಾರ್ಯಾರ ಮನೆಯಲ್ಲಿ ಶೌಚಾಲಯ ಇಲ್ಲ ಅವರು ಶೌಚಾಲಯ ಕಟ್ಟಿಸಿ ಮತ್ತು ಗಲ್ಲಿ ಗಲ್ಲಿಗಳಲ್ಲಿಯೂ ಸ್ವಚ್ಛತೆಯನ್ನು ಕಾಪಾಡಿ. ನಾವು ಸ್ವಚ್ಛತೆಯನ್ನು ಕಾಪಾಡಿದರಿಂದ ನಾವು ಹಲವಾರು ರೋಗಗಳಿಂದ ಮುಕ್ತರಾಗುತ್ತೇವೆ. ಇದು ನಮ್ಮೆಲ್ಲರ ವಿನಂತಿ. ಧನ್ಯವಾದ. ಭಾರತ ದೇಶದಲ್ಲಿ ಅನೇಕ ಹಳ್ಳಿಗಳಲ್ಲಿ ಜನರು ಬಯಲು ಮಲ ವಿಸರ್ಜನೆಗೆ ಹೊರಗಡೆ ಹೋಗುತ್ತಿರುವುದನ್ನು ನಾವು ನೋಡುತ್ತೇವೆ. ಇದರಿಂದ ಹೆಣ್ಣು ಮಕ್ಕಳು ಬಹಳ ತೊಂದರೆಗಳನ್ನು ಅನುಭವಿಸುತ್ತಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಹಳ್ಳಿಗಳಲ್ಲಿ ಸರಿಯಾಗಿ ಶೌಚಾಲಯದ ವ್ಯವಸ್ಥೆ ಇಲ್ಲದಿರುವುದೆಂದು ಹೇಳಬಹುದು. ಮನೆಯ ಸುತ್ತಮುತ್ತ ಮಲವಿಸರ್ಜನೆ ಮಾಡುವುದರಿಂದ ಪರಿಸರ ಮಾಲಿನ್ಯ ಉಂಟಾಗುತ್ತದೆ. ಇಂದಿನ ದಿನಗಳಲ್ಲಿ ಎಲ್ಲೆಂದರಲ್ಲಿ ಅಶುದ್ಧತೆಯ ಕಾರಣದಿಂದ ಅನೇಕ ರೋಗಗಳಿಗೆ ತುತ್ತಾಗಿ ಪ್ರತಿದಿನ 2000 ಮಕ್ಕಳು ಸಾವನ್ನಪ್ಪುತ್ತಿದ್ದಾರೆ. ನಾವು ಈ ಸಮಸ್ಯೆಗಳಿಂದ ನಿರ್ಮುಕ್ತರಾಗಬೇಕಾದರೆ ದೇಶದ ಪ್ರತಿಯೊಂದು ಹಳ್ಳಿಗಳಲ್ಲಿಯೂ ಶೌಚಾಲಯದ ವ್ಯವಸ್ಥೆಯನ್ನು ಮಾಡಬೇಕು. ಅದರಲ್ಲೂ ಪಟ್ಟಣದಲ್ಲಿಯೂ ಕೂಡ ಕೆಲವೊಂದು ಗಲ್ಲಿಗಳಲ್ಲಿಯೂ ಶೌಚಾಲಯ ಇಲ್ಲದಿರುವುದು ನಾವು ನೋಡುತ್ತೇವೆ. ಒಟ್ಟಿನಲ್ಲಿ ಸರ್ಕಾರ ನಮಗೆ ಸಾಕಷ್ಟು ಸವಲತ್ತುಗಳನ್ನು ಮಾಡಿಕೊಟ್ಟಿದೆ. ಅದರ ಉಪಯೋಗ ನಾವೆಲ್ಲರೂ ತೆಗೆದುಕೊಳ್ಳಬೇಕೆಂಬುದೇ ಈ ಕಿರು ನಾಟಕದ ಉದ್ದೇಶವಾಗಿದೆ. ಧನ್ಯವಾದಗಳು. ಸ್ವಚ್ಛ ಭಾರತಕ್ಕೆ ಜಯವಾಗಲಿ. ಸ್ವಚ್ಛ ಭಾರತಕ್ಕೆ ಜಯವಾಗಲಿ. ಧನ್ಯವಾದ. ಚಪ್ಪಾಳೆ ನೃತ್ಯ. ನಮ್ಮ ನಾಡು ಸಾಧಕರ ನೆಲೆಬೀಡು. ಹಲವಾರು ಸಾಧನೆಗಳ ಮುಖಾಂತರ ನಮ್ಮ ದೇಶವನ್ನು ಸಮೃದ್ಧಿಗೊಳಿಸಿದ ಸಾಧಕರನ್ನು ಕುರಿತು ಚಪ್ಪಾಳೆ ನೃತ್ಯ ಮಾಡಲು ಬರುತ್ತಿದ್ದಾರೆ ನಮ್ಮ ಜೀವನ್ ಪ್ರಕಾಶ್ ಶಾಲೆಯ ಮಕ್ಕಳು. ಬನ್ನಿ ವೀಕ್ಷಿಸೋಣ. ಪ್ರೇಕ್ಷಕರು ದಯವಿಟ್ಟು ಚಪ್ಪಾಳೆಯೊಂದಿಗೆ ಮಕ್ಕಳನ್ನು ಸ್ವಾಗತಿಸಬೇಕು. ಇದಾದ ನಂತರ ಅಕಿಯೋಸೆ ಗೋಲೆ ಮಾರೆ ಡ್ಯಾನ್ಸ್ದವ್ರು ರೆಡಿ ಇರಬೇಕು, ಸಿದ್ಧರಾಗಿರಬೇಕು. 3, 2, 1. ಸಾವಿರ ಚಪ್ಪಾಳೆ ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಹಿಂದಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸರಳಿರುವ ಈಗಿನ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ದೇಶವಾಡಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾಡದ ಸುಧೆಯನ್ನು ಹರಿಸಿರುವ ನಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರೆ ಚಪ್ಪಾಳೆ. ಚಪ್ಪಾಳೆ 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 ವರೆಣ್ಯರೆ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ಕೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ ಚಪ್ಪಾಳೆ
काजल वाले गोर लगती है हर रोलेंस लगा के गोरी गंदी बोल लगती है तूने किया है जादू दिलिये हुआ बेकाबू नखर कमाल अपने दीवाने का अपने दीवाने का अपने दीवाने का करके बुरा हाल रे की अक्कियों से गोली मारे अक्कियों से गोली मारे लड़की कमाल रे की अक्कियों से गोली मारे चोरी चुपके मैं भी तुझ पे मरता था शाम सवेरे दिल पर जाने प्यार तुझी से करता था चोरी चोरी चुपके मैं भी तुझ पे मरती थी शाम सवेरे दिल पर जाने प्यार तुझी से करती थी जिसको चाहे पागल कर दे अपने हुस्न के जादू से ओ लंबे लंबे काले काले ओ उसके लंबे लंबे काले काले आँखों से प्यार रे की अक्खियों से गोली मारे अक्खियों से गोली मारे लड़की कमाल रे की अक्खियों से गोली मारे हमारा देश महान हमारा देश महान महान हमारा देश महान हमारा देश महान हमारा देश महान महान स्वागत है आप सबका उस भारत माता की देश में जहाँ हर एक व्यक्ति के साथ अत्याचार हो रहा है स्वागत है आप सबका उस भारत माता के देश में जहाँ हर साल डोमेस्टिक वायलेंस के केसेस दर्ज हो रहे हैं स्वागत है आप सबका उस भारत माता की देश में जहाँ हर पॉलिटिशियन सोचता तो है पर करता कुछ नहीं स्वागत है आप सबका उस भारत माता की देश में जहाँ हर परिवार से कम एक इंसान होता है जो औरत को उसके सपनों के साथ कॉम्प्रोमाइज करने के लिए कहते हैं कॉम्प्रोमाइज क्यों करें हम कॉम्प्रोमाइज हम नारी है नारी इस समाज की नजरों में बेबस और हारी एक दिन आएगा जब हम अपने पैरों पे खड़े होकर दिखाएंगे उस दिन इस समाज को अपनी सोच बदलना सिखाएंगे जब समाज को तुम्हारी नहीं है पड़ी तो फिर तुम समाज की सोच को बदलने को क्यों हो अड़ी ऐसे ही होता रहा है ऐसे ही होता रहेगा ऐसे ही होता है ऐसे ही होता रहेगा महिलाओं के बारे में समाज का सोच कभी नहीं बदलेगा कभी नहीं बदलेगा मम्मी मुझे पैसे चाहिए मम्मी मुझे पैसे चाहिए तुझे क्यों चाहिए पैसे डैडी मुझे मोबाइल चाहिए डैडी मुझे मोबाइल चाहिए मोबाइल तुझे क्यों चाहिए मोबाइल डैडी मुझे बाइक चाहिए डैडी मुझे बाइक चाहिए बाइक तुझे क्यों चाहिए बाइक डैडी मुझे एमबीए करने अब्रॉड जाना है डैडी मुझे एमबीए करने अब्रॉड जाना है एमबीए तुझे क्यों करना है एमबीए अरे बेटा अब्रॉड जाकर करेगी क्या 40 लाख का खर्चा हो जाएगा हो जाएगा फिर तू वहाँ से आई तो तेरा शादी तय हो जाएगा हो जाएगा फिर मुझे दहेज देना पड़ेगा पड़ेगा और तू अपने लेकर वो ससुराल ले जाएगी ससुराल ले जाएगी इससे अच्छा है जब तेरी बात शादी के लिए आती है तो तू शादी कर और अपने बाप के दुआएं ले जा दुआएं ले जा
हमारे इस देश में हर औरतों को अपना निर्णय लेने का पूरा अधिकार है। ज्यादातर औरतें हाउसवाइफ है, अपनी मर्जी से वह खुद नहीं जीते, दूसरों के दबाव में आकर वह जीते हैं, क्योंकि उनके घर वाले खुद कहते हैं कि बेटा थोड़ा कॉम्प्रोमाइज कर ले। कॉम्प्रोमाइज क्यों करें हम कॉम्प्रोमाइज, हम नारी है नारी, इस समाज की नजरों में बेबस और हारी। एक दिन आएगा जब हम अपने पैरों पे खड़े होकर दिखाएंगे, उस दिन इस समाज को अपनी सोच बदलना सिखाएंगे। अरे मनोज, तुझे मेरे ही घर में पैदा होना था, आज मैं तेरी शक्ल ही नहीं देखना चाहता हूँ, आज मैं तुझसे छुटकारा पाकर ही रहूंगा। अरे सुनो, बच्ची खड्डे में गिर गई। क्या बच्ची खड्डे में गिर गई? मैं हूँ मयूर, कैमरामैन मनीष के साथ, आप देख रहे हैं आज तक न्यूज। अभी अभी हमें खबर मिली है, उत्तर प्रदेश में स्थित गाँव में एक नन्ही सी बच्ची गड्ढे में गिर गई है। चलिए चलते हैं और जानते हैं कि वह बच्ची गड्ढे में कैसे गिरी। चलिए उनके पिताजी से जानते हैं। क्या आप बता सकते हैं आप कैसा महसूस कर रहे हैं? हम बहुत अच्छा महसूस कर रहे हैं कि हमारी बेटी टीवी पे, हम टीवी पे, हमारा सारा गांव टीवी पे आया है। क्या आप बता सकते हैं कि आपकी बच्ची गड्ढे में कैसे गिरी? हमारी बच्ची खेलते खेलते गड्ढे में गिर गई। अरे बुड्ढा झूठ बोल रहा है। अरे हम झूठ नहीं बोल रहे, सरकार को हर एक गड्ढे का जवाब देना ही पड़ेगा। बच्ची बचाव के लिए सरकार ने 2 लाख रुपए देने का ऐलान किया है। सरकार ने 2 लाख रुपए देने का ऐलान किया है। हम सरकार को शुक्रिया अदा करना चाहते हैं। आप 2 लाख रुपए का इस्तेमाल किस तरह करेंगे? हम इस 2 लाख रुपए हमारे खेती बाड़ी में इस्तेमाल करेंगे। अरे बच्ची के भविष्य का क्या? अरे बच्ची का भविष्य खेती बाड़ी होगी तभी तो बच्ची का भविष्य होना, और पढ़ लिख कर करेगी क्या? एक दिन ससुराल जाना ही होगा। ऐसे हमारे देश में छोटी छोटी बच्चियां भी स्कूल नहीं जा पाती। सरकार ने 14 साल तक मुफ्त शिक्षा देना दिया है, पर सैकड़ों माँ बाप उन्हें स्कूल नहीं भेजते और कहते हैं बेटा थोड़ा और कॉम्प्रोमाइज कर लो। कॉम्प्रोमाइज क्यों करें हम कॉम्प्रोमाइज, हम नारी है नारी, इस समाज की नजरों में बेबस और हारी। एक दिन आएगा जब हम अपने पैरों पे खड़े होकर दिखाएंगे, उस दिन इस समाज को अपनी सोच बदलना सिखाएंगे। छोटा सा छोटी सी आशा, मस्ती भरे मन की भोली सी आशा, चांद तारों को छूने की आशा, आसमानों में उड़ने की आशा। दिल है छोटा सा छोटी सी आशा, मस्ती भरे मन की भोली सी आशा। If you educate a man, you educate a man. If you educate a woman, you educate a generation. ओम मंगलम स्वाहा, ओम मंगलम स्वाहा, ओम मंगलम स्वाहा। शादी संपन्न हुई। शादी के 1 साल बाद। अरे इसी ने किसे घर से बाहर निकाल दिया है? इसके ससुराल वाले ने इसे बाहर निकाल दिया है। इसी की गलती होगी, इसी ने कुछ किया होगा। नहीं ऐसा कुछ नहीं हुआ है माँ, मेरी कोई गलती नहीं है। वे मुझे रोज मारते थे, दहेज ना देने की वजह से रोज जलाने की धमकियां देते थे। माँ मैं उस घर में लौट के कभी नहीं जाऊंगी, कभी नहीं जाऊंगी। अरे पागल, लोग क्या कहेंगे, सारा समाज क्या कहेगा? समाज क्या कहेगा जब सबको अपनी है पड़ी, इस लड़की की दुविधा किसी को भी नहीं पड़ी। अरे कोई तो इसकी मदद करो, लेकिन नहीं, हमारे देश में सभी औरतों को एक ही सलाह दी जाती है, बेटा थोड़ा और कॉम्प्रोमाइज कर लो। कॉम्प्रोमाइज क्यों करें हम कॉम्प्रोमाइज, हम नारी है नारी, इस समाज की नजरों में बेबस और हारी। एक दिन आएगा जब हम अपने पैरों पे खड़े होकर दिखाएंगे, उस दिन इस समाज को अपनी सोच बदलना सिखाएंगे। सारी उम्र
मर मर के जी लिए, एक पल तो अब हमें जीने दो जीने दो। Give me some sunshine, give me some rain, give me another chance now to grow up once again. La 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 la, la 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 la, la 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 la, la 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 la. ऐसा ही मोड हर एक औरत की जिंदगी में आता है जब उसे जीने के लिए इस समाज की इजाजत लेनी पड़ती है। क्यों बेटा और बेटी के बीच में भेदभाव किया जाता है? क्यों बेटे के जैसी बेटी को शिक्षा प्राप्त नहीं होती? अरे हम भी तो इंसान हैं, हमें भी तो जीने का समान अधिकार है। हमने ऐसा कौन सा गुनाह किया है जो हमें जन्म से पहले मार दिया जाता है? वैसे तो बहुत कहते हैं बेटियां तो गृह लक्ष्मी होती है, पर जब वो जब जन्म से पहले मारते हैं तब पता चलता है कि उनकी नियत में क्या है। अगर कुछ बदलना है तो अपनी सोच बदलो सरकार नहीं, अगर कुछ बदलना है तो सोच बदलो सरकार नहीं। यह कुछ समस्याएं थी जो हमने अब आपके सामने रखे हैं। हमारे देश में औरतों को जीने का भी हक नहीं है। If you want to say something, ask a man. If you want to do something, ask a woman. Woman empowerment का मतलब ये नहीं होता है कि औरतों को साहस दिया जाए। अरे नहीं यार, औरतें इतनी कमजोर नहीं होती। Woman empowerment का असली मतलब यह होता है कि let herself be equal state in the society. अगर इस देश की सोच नहीं बदलती, तब तक इस देश की महिलाओं का कुछ नहीं हो सकता, कुछ नहीं हो सकता। उन्हें उनका हक कभी नहीं मिल सकता, इसलिए अब आप सोचिए और साथ दीजिए इनको। अगर हम आज नहीं साथ देंगे तो जैसे होता आया है वैसे ही होता रहेगा, जैसे होता आया है वैसे ही होता रहेगा। अबला नहीं है, बिल्कुल नारी संघर्ष रहेगा हमारा। Empowered women are powerful, powerful beyond measures and beautiful beyond description. Last but not least, the equal rights of men and women in the society improve the world quality and the economic status of the nation. India is a developing country due to male dominating society and its economic status is also very bad. Civility adds grace even to an ugly woman, while absence of it takes away the grace even from a pretty woman. Kuch kariye, kuch kariye, nas nas mein bole, kuch kariye, kuch kariye, चक दे इंडिया, चक दे वो, चक दे इंडिया। भारत माता की जय, भारत माता की जय, वंदे मातरम, वंदे मातरम, धन्यवाद। गुड इवनिंग, गुड इवनिंग मैडम सर। वी हैव मंजुनाथ सर विद अस, आई वुड लाइक टू आस्क सम क्वेश्चंस टू हिम। सो व्हाट इज योर ओपिनियन अबाउट शगना बैप्टिस्ट एकेडमी? ओके, थैंक यू सर, थैंक यू गिविंग योर चांस। मेरे को चांस देने के लिए धन्यवाद मैनेजमेंट, एडम सर को और वोडा मैम को एंड ऑल द कोस्ट ऑफ मेंबर्स को। पहले हम लोग विश हैप्पी क्रिसमस टू ऑल द शकैना फैमिली एंड शकैना स्टूडेंट्स। शकैना एक मैं कंप्लीट डिफरेंट है। मैं वहाँ भी गया था दूसरे जॉब के लिए सर, उससे भी शकैना में एक डिफरेंट एनवायरमेंट है। मैं यहाँ बच्चे को पढ़ाता हूँ ना, उनके साथ खेल सकता हूँ, कभी भी खेलते पढ़ा हूँ उनके साथ, वॉलीबॉल खेला हूँ, आप भी देखिए उनके साथ। यहाँ के बच्चे कम्प्लीटली इंटरेस्टेड है, जो पढ़ने के लिए जाना चाहते हैं लोग, जो बच्चे पढ़ना चाहते हैं उन लोगों को अच्छे से पढ़ा रहे, जो बच्चे स्पोर्ट्स में है हमारा पुनीत सर उनको पढ़ा रहे, उनको पढ़ा रहे, उन लोगों को स्टेट तक लेकर जा रहे। हम लोग ऐसा कर रहे हैं कि उन लोगों को एक्टिविटी बेस्ड लेसन प्लान पढ़ा रहे कि वो लोग फ्यूचर में जाकर हम लोग क्या बनना है। हम लोग उनको यही सारे तैयारी कर रहे हैं कि वो लोग सक्सेस बने यहाँ से। जो पढ़कर हमारे को जॉब करना नहीं है, वो लोग सक्सेस बनना है फ्यूचर में, जो सोसाइटी को हेल्प होना चाहिए हमारे से। हम लोग फ्रॉम द शकैना हम लोग बच्चे को ऐसा बिल्ड कर रहे हैं कि वो लोग फ्यूचर में जाकर प्रॉब्लम ना हो दे या फ्यूचर अच्छा हो, होने के लिए हम लोग उनको पढ़ा रहे सर। सो Yes, sir, I am expecting, sir. Prathamesh is there.
श्रद्धा इज देयर सो मेनी स्टूडेंट्स आर देयर वे आई एम हम लोग उनको ऐसा नहीं बोल रहे लेकिन सब लोग भी स्टेट रैंक आ सकते हैं हम लोग उनको ऐसा पढ़ा रहे ना उनमें चांस हो सकता है कि उसमें भी 10 जन लोग व्हाट इज द डिफरेंट मेथड और मोड ऑफ टीचिंग टू देम सर हम लोग उनको कैसा पढ़ा रहे कि आज के बच्चे को स्पेशली शकायना में जो बच्चे इंटरेस्टेड है फॉर स्टेट रैंक के लिए हम लोग उनको क्या कर रहे हैं अच्छे तरीके से पढ़ा रहे कि अच्छे तरीके वो लोग याद रखना सर कौन सा भी क्वेश्चन कहाँ से भी उन लोग पूछे तो भी हम लोग उनको ऐसा पढ़ा रहे जो कहाँ भी पूछने दे उनको पढ़ा रहे और वो लोग लिखना सर उनके ओन वर्ड्स में लिखना ऐसे उन लोगों को हम लोग तैयारी कर रहे उसके लिए हम लोग भी तैयार कर रहे हमारे हिसाब से जो हम लोगों को स्टेट रैंक आना चाहिए सो आई श्योर दैट यू आर गोइंग टू गेट At least 2 or 3. 100% sir, 100% because हम लोग ऐसा पढ़ा रहे 7 members का team है हम लोगों का और management completely सब लोग management हमारे ऊपर भरोसा है 7 members के ऊपर अभी भी हमारा हो सकता है कभी भी सर हमारा management along with हम लोग teacher 7 members का team है ना well collaborated है हमारा कभी भी क्या भी रहे तो हम लोग पहले डिस्कस करेंगे उसके बाद ब्रेक कर रहे हैं हम लोग कैसा पढ़ाना बच्चे को और लोग ऐसे इम्प्लीमेंट कैसा करना उसके हिसाब से कर रहे ना 100% बोल रहा हूँ आप लोग 2 कर रहे ना हम लोग 3 भी एक्सपेक्ट कर सकते हैं सर हमारे पास बच्चे हैं उन लोगों को तैयारी कर रहे हैं एक्सपेक्ट हम लोग उससे भी ज़्यादा चाहने के लिए सर वी कैन एक्सपेक्ट मोर देन दैट वन सर एज वी आर अप्रोचिंग द फैग एंड ऑफ द एकेडमिक ईयर ओके सर राइट वी आर ऑलमोस्ट एट द एंड ऑफ ईयर सर वी आर स्टेपिंग इनटू जैन यस सर सो व्हाट इज योर अप्रोच दिस इज अ क्रूशियल मोमेंट फॉर गेटिंग योर रैंक यस सर जैन फॉर दिस 2 मंथ्स This 50 days or 58 days, what kind of implementation you are doing? Correct sir, आप बोल हम लोग क्या कर रहे हैं कि जो बच्चे होशियार है उन लोगों को हम लोग सेपरेट कर रहे हैं जो बच्चे थोड़े ओके चल रहे हैं उन लोग पास होने के लिए उनको भी हम लोग सेपरेट कर कर क्या कर रहे हैं बोले तो उन लोगों को डिफरेंट क्वेश्चन सेट कर कर उन लोगों को प्रैक्टिस कर रहे हैं ये जनवरी एंड फरवरी मंथ में वो हमारा आप बोले क्रूशली बोलकर उसमें भी हम लोग पढ़ाना सर और वॉट एवर द क्वेश्चन वी आर गेटिंग फ्रॉम आउटसाइडर्स हम लोग वहाँ डालेंगे जो कहाँ से भी क्वेश्चन आए तो उन लोग उनको देने के लिए हम लोग रेडी कर रहे हैं इसके हिसाब से हम लोगों को प्रैक्टिस कर रहे हैं सर हाउ अबाउट योर स्कीम ऑफ एग्जाम्स एंड द टीम एग्जाम्स बोले तो हम लोग का 4 प्रिपरेटरी रहेगा सर स्कूल में हम लोग जनवरी में 2 कंडक्ट करेंगे और फरवरी में कंडक्ट करेंगे उसके हिसाब से एग्जैक्टली हम सोच रहे हैं कि अच्छा एक्सपेक्ट आ सकता है Preparatory 1 to preparatory 2, you are going to see enhancement of marks. Exactly, sir. Improvement. जो बच्चा improvement हो जाएगा ना, उनको future में जाकर हम लोग question separate करेंगे sir. हमारे पास मैं बोला था आपको हमारे पास 4 preparatories आ गए. Okay. जो बच्चा हमारे को first preparatory में out of out आ रहा है ना, उसको second preparatory में हम लोग difficult question दे देंगे. क्योंकि उसका improvement बढ़ने के लिए हम लोगों को उसको improvement करने के लिए second preparatory difficult देंगे. उसमें हमारे को समझ में आएगा बच्चे का capability कितना है question के ऊपर. और उसमें भी समझ में आएगा बच्चे लोग जो होशियार है जो लिख रहे हैं जो अंडरस्टैंड हो रहा है उसके बारे में हम लोग इंप्लीमेंट कर रहे हैं जो बच्चे ट्रबल हो रहे हैं ना उनके लिए पेपर कैसे सेट करना हमारे को इसके प्रिपरेटरी के हिसाब से हमारे को मालूम हो रहा है हमारे को व्हाट इज योर व्यू अबाउट द फ्रंट ऑफिस फ्रंट ऑफिस हमारा एज वी नो कहते मैम है हमारा कभी भी हमारे को सपोर्टिव है सर आपको भी पता है हम लोग कभी भी हम लोग क्या भी हुए तो हम लोग पहले कीर्ति मैम के पास जाएंगे आपको भी पता है लेकिन मेरे को सबसे डिफरेंट एक लगा हमारे को कीर्ति मैम मेरे को एक इंटरेस्टिंग है शकायना का बोले तो मेरे को चाय पीने का इंटरेस्टिंग है मैम को कभी तो पूछे तो सीरियसली गॉड से मैम एक दिन भी ऐसा नहीं बोले हमारे को सर नहीं मैम कभी भी हमारे को ऐसी बोले चाय के लिए और सबके लिए विद मैम का सपोर्ट है सपोर्ट के हिसाब से हम लोग चलाने में इंटरेस्टेड कर रहे हैं अभी अच्छे से हम लोग फ्यूचर में करेंगे विद द ब्लेस ऑफ कीर्ति मैडम सो यू सेड यू हैव 7 टीम मेंबर्स सर अलोंग विद वी हैव स्पोर्ट्स आल्सो सर या 7 टीचर्स अलोंग विद स्पोर्ट्स यस सर सो व्हाट इज देयर कंट्रीब्यूशन सर वो लोग हमारे को अभी एग्जैक्टली क्या कर रहे हैं हम लोग एग्जामिनर बोलकर है इंचार्ज थोड़े टीचर इंचार्ज है उसमें भी वो इंचार्ज उनका आइडेंटिटी क्या है हम लोगों को हम सब लोग मिलकर बच्चे को इम्प्रूवमेंट करने के लिए हम लोग डिवाइड हुए जो बच्चा हमारे को लाइक स्कोरिंग लेस कर रहा है वो हम लोग क्या करेंगे उनको काउंसिल करेंगे एक टीचर काउंसलिंग करेगा हम लोग देखेंगे कहाँ बैक लग रहा है हमारे को उसके हिसाब से वो लोग आइडेंटिफाई कर रहे हैं बच्चे लोगों को हम लोग लास्ट एट द मीटिंग में हम लोग वो डिसाइड कर रहे क्यों वो बच्चा कम ले रहा है
उसको हम लोग कैसा इम्प्लीमेंट कर सकते हैं, उसके लिए हम लोग एग्जैक्ट 7 मेंबर्स टीम वी आर रेडी एंड वी आर फोकसिंग ऑन दैट वन ओनली सर. एग्जैक्टली. सो व्हाट इज कंट्रीब्यूशन एंड रोल प्लेड बाय मैनेजमेंट? मैनेजमेंट का एक मेन इंपॉर्टेंट रोल है सर टुवर्ड्स द शेकाना बैपटिस्ट, क्योंकि वो लोग तब से चला रहे, अच्छे से चला रहे, क्योंकि गोल्डा मैम एंड प्रशांत सर आर वेरी वंडरफुल पर्संस टुवर्ड्स द शेकानास. हम लोग उनके बारे में कितना बोले तो भी कमी है सर. सिंपल बोलूँगा, हम लोग क्या भी मिस्टेक करें तो सर और मैडम कभी भी नेगलेक्ट करते गए, लेकिन वो नेगलेक्ट हम लोग उनको कैसा दिखाना बोलते, हम लोग उनको उनका एक्सपेक्टेशन है स्टेट रैंक आना चाहिए, हम लोग उनको स्टेट रैंक दे दी तो वो हम लोग क्या क्या गलत करें ना तो फुलफिल हो जाएगा उनका. दिस इज माई एक्सपेक्टेशन सर. वो हम मीन्स मैथ्स डिपार्टमेंट सर. मैथ्स डिपार्टमेंट इज वेरी रियली गुड गिरीश सर, अच्छे है वो लोग, को भी सर को भी कॉन्फिडेंट है. मैथ्स एंड फिजिक्स बोथ रिलेटेड सर. यस सर, बोथ लाइक अ ब्रदर एंड सिस्टर. या ब्रदर एंड बोथ आर गुड सर. गिरीश सर इज देयर, ही इज अ 30 ईयर एक्सपीरियंस, ही कैन डू अ वंडरफुल मिरेकल्स इन द 10th स्टैंडर्ड. आई होप ही विल डू बेस्ट इन द एग्जाम्स आल्सो. ओके सो या, इट वाज वंडरफुल टॉकिंग टू यू. थैंक यू सर. थैंकिंग ऑल योर थिंग्स. थैंक यू सो मच. थैंक यू सो मच सर. 3 2 1 1 I'm gonna make it.
Right? A very warm Christmas greeting to one and all. This is Aaron. My association with Shekinah Baptist Academy has been a wonderful journey. I've been working for the past 1 year, and in this 1 year, my association has really been so good. The management, which is run by Mr. Prashant and Mrs. Goldava, these two are wonderful leaders. They are not only leaders, but they are also visionaries. I say that Prashant sir is very good visionary. He sees whatever is going to happen in the future, and he says to us in our meetings. Likewise, we have a wonderful team of teachers. All the teachers are hardworking, and coming to students are mind-blowing. They are really awesome students. I really feel exaggerated to teach to the students, and likewise, I even thank Kirti ma'am, who is the officiate, who is the principal over here. Her charm is so good that she works so friendly. She's always with a smile on her face. And of course, a team of 7 teachers are working for 10th class, and we are expecting 10th class to get a state rank this academic year. All the best. All the best. 3, 2, 1. Girl, you're maca chalo. Where you go, girl, I'm gonna follow. What you want, girl, just let me know. You can be maca chalo. Shawty, I'm gonna get ya. You know I'm gonna get ya. You know I'll even let you be maca chalo. Yes, I said, man, I got ya. Let you take it high. I'm ready, homie, I just party, got you daddy. I'm ready, chamak chalo yes I shall mara aja nach ke dikhaye aave ore aja pari da girare aave
डंग डिंग डंग डंग डिंग डंग डिंग डंग Oh,
3, 2, 1. ना जाने कैसा एहसास है, बुझती नहीं है क्या प्यास है, क्या नशा इस प्यार का मुझ पे सनम छाने लगा। कोई न जाने क्यों चैन होता है, क्या करूँ हाय कुछ कुछ होता है। ನಿಧಾನಕ್ಕಾಗಿ 10 ಸೀಟ್ ನಂಬರ್ 30, 31, 32 चाय लेलो चाय सर, चाय सर, चाय मैडम, चाय लेलो चाय, गर्मा गरम चाय, इलायची वाला चाय, अदरक वाला चाय, मसाला वाला चाय, चाय लेलो चाय, चाय चाय 10 रुपये का चाय, गर्मा गरम चाय लेलो चाय, चाय सर, चाय लेलो सर, चाय चाय चाय, चाय लेलो चाय, चाय ले लो चाय, गर्मा गर्म चाय, 10 रुपये का चाय, चाय ले लो चाय, चाय चाय ले लो चाय, चाय चाय ले लो चाय, चाय ले लो चाय, चाय चाय। पानी का बोतल, पानी का बोतल, ठंडा ठंडा कोल्ड ड्रिंक्स, चिप्स चिप्स, ठंडा ठंडा कोल्ड ड्रिंक्स, पानी का बोतल, पानी का बोतल सर, पानी का बोतल, ठंडा ठंडा कोल्ड ड्रिंक्स मैडम, पानी का बोतल, ठंडा ठंडा कोल्ड ड्रिंक्स, माजा चिप्स, ठंडा ठंडा कोल्ड ड्रिंक्स, पानी का बोतल, पानी का बोतल,
ठंडा ठंडा कोल्ड ड्रिंक्स पानी का बोतल ಯಾಕೆ ಯಜಮಾನ್ರೆ ಅಮ್ಮನವರು ಅಳುತ್ತಿರುವರು? ನಮ್ಮ ಮಕ್ಕಳು ನಮ್ಮನ್ನು ಮೈಸೂರಿನ ರುದ್ರಾಶ್ರಮಕ್ಕೆ ಸೇರಿಸಿದ್ದಾರೆ. ನನಗೆ ಇಬ್ಬರು ಮಕ್ಕಳು, ಒಬ್ಬನನ್ನು ಚೆನ್ನಾಗಿ ಓದಿಸಿ ಡಾಕ್ಟರ್ ಆಗಿ ಆತನು ಅಮೆರಿಕದಲ್ಲಿ ವಾಸವಾಗಿದ್ದಾನೆ. ಇನ್ನೊಬ್ಬ ಇದೇ ಊರಿನಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದಾನೆ. ನಮ್ಮನ್ನು ಮನೆಯಲ್ಲಿಟ್ಟುಕೊಳ್ಳಕ್ಕಾಗದೆ ಮೈಸೂರಿನ ರುದ್ರಾಶ್ರಮಕ್ಕೆ ಸೇರಿಸಿದ್ದಾರೆ. ಯಜಮಾನ್ರೆ, ತಪ್ಪಾಗಿ ತಿಳಿದುಕೊಳ್ಳದಿದ್ದರೆ ಒಂದು ಪ್ರಶ್ನೆ ಕೇಳಲೆ? ಆಯಿತು, ಕೇಳಿ. ನೀವು ಮದುವೆಯಾದ ಬಳಿಕ ನಿಮ್ಮ ತಂದೆ ತಾಯಿಯವರನ್ನು ನಿಮ್ಮ ಮನೆಯಲ್ಲಿ ಇಟ್ಟುಕೊಂಡಿದ್ರಾ? ಕೆಲವು ಕಾರಣಗಳಿಂದಾಗಿ ಇಲ್ಲ. ನೀವು ಮದುವೆಯಾದ ಬಳಿಕ ನಿಮ್ಮ ತಂದೆ ತಾಯಿಯವರನ್ನು ನಿಮ್ಮ ಮನೆಯಲ್ಲಿ ಇಟ್ಟುಕೊಂಡಿದ್ದರೆ ನಿಮ್ಮ ಮಕ್ಕಳು ಸುಸಂಸ್ಕೃತವಾಗಿ ಬೆಳೆಯುತ್ತಿದ್ದರು, ನಿಮ್ಮನ್ನು ಕೂಡ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಬೇಜಾರು ಮಾಡಿಕೊಳ್ಳಬೇಡಿ, ಆಗಿದ್ದು ಆಗೋಯ್ತು. ಸರ್ಟಿಫಿಕೇಟ್ ಐ ಡಿ ಸರ್? ಎಷ್ಟು ಜನ? ಇಬ್ರು. ಓಕೆ. ಸರ್ಟಿಫಿಕೇಟ್ ಸರ್, ಐ ಡಿ ಎಷ್ಟು ಜನ? ಮೂರು. ಸರ್, ಟಿಕೆಟ್ ಸರ್, ಐ ಡಿ ಎಷ್ಟು ಜನ? ನಾನೊಬ್ಬನೇ. ಮೇಡಮ್, ಟಿಕೆಟ್ ಮೇಡಮ್, ಐ ಡಿ ಎಷ್ಟು ಜನ? ಇಬ್ರು. ಹೇ ಚುಕ್ಕಿ, ಬಾಯಿಲಿ ಕೂತ್ಕೋ. ಹೇ ಚುಕ್ಕಿ, ಬಾಯಿಲಿ ಕೂಡು, ಓಡಾಡಬೇಡ, ಒಂದ್ ಕಡೆ ಕುಳಿತುಕೋ. ಮಮ್ಮಿ ಮಮ್ಮಿ ಮಮ್ಮಿ, ಪಪ್ಪಾ ಪಪ್ಪಾ ಪಪ್ಪಾ. ಚುಕ್ಕಿ, ಹಠ ಮಾಡಬೇಡ, ಸುಮ್ಮನೆ ಕೂಡು. ಮಮ್ಮಿ ಮೊಬೈಲ್ ಕೊಡೆ. ಮೊಬೈಲ್ನಲ್ಲಿ ವಿಡಿಯೋ ಗೇಮ್ ಹಚ್ಕೊಡು. ಸರ್, ಮಕ್ಕಳಿಗೆ ಮೊಬೈಲ್ ಕೊಡೋದು ತಪ್ಪಲ್ವಾ? ಯಾವಾಗಲೂ ಮೊಬೈಲ್ ಮೊಬೈಲ್ ಅಂತ ಹಠ ಮಾಡ್ತಾಳೆ. ಊಟ ಮಾಡಬೇಕಾದರೆ ಮೊಬೈಲ್ ಕೇಳ್ತಾಳೆ. ನಮಗೆ ಯಾವುದು ಕೆಲಸ ಮಾಡುವುದಕ್ಕೂ ಬಿಡಲ್ಲ, ಹಾಗಾಗಿ ಇವಳಿಗೆ ಮೊಬೈಲ್ನ ರೂಢಿಯಾಗಿದೆ. ನನ್ನ ಮೊದಲಿನ ಮಗ ಈ ರೀತಿ ಹಠ ಮಾಡ್ತಿದ್ದ, ಅವನಿಗೂ ಕೂಡ ಮೊಬೈಲ್ನಲ್ಲಿ ವಿಡಿಯೋ ಗೇಮ್ ಆಡ್ತಿದ್ರಿ. ಅದ್ಯಾವಾಗ ಗೊತ್ತಿಲ್ಲ, ಪಬ್ಜಿ ಮತ್ತು ಬ್ಲೂವೆಲ್ ಆಡುವುದಕ್ಕೆ ಒಳಗಾದ. ಅವನು ತನ್ನ ಜೀವನವನ್ನು ಕಳೆದುಕೊಂಡ. ಈಗ ಮತ್ತೊಬ್ಬ ಮಗನನ್ನು ನೋಡಲು ಹೋಗುತ್ತಿದ್ದೇನೆ. ಎಕ್ಸ್ಕ್ಯೂಸ್ ಮೀ ಮೇಡಮ್, ಬಂದಾಗಿನಿಂದ ನೋಡ್ತಾ ಇದ್ದೀನಿ, ನೀವು ಪುಸ್ತಕ ಓದುವುದರಲ್ಲಿ ಮಗ್ನರಾಗಿದ್ದೀರಿ. ಹಾಗೇನಿಲ್ಲ ಸರ್, ನೀವು ಇಲ್ಲಿಯವರೆಗೆ ಮಾತನಾಡುತ್ತಿರುವುದೆಲ್ಲ ಕೇಳಿಸಿಕೊಂಡೇ ಕುಳಿತಿದ್ದೆ. ನಿಮ್ಮ ಮಗ ಕೂಡ ಪುಸ್ತಕ ಓದುವುದರಲ್ಲಿ ಮಗ್ನನಾಗಿದ್ದಾನಲ್ಲ. ಈ ವಯಸ್ಸಿನ ಮಕ್ಕಳು ಈ ಕಾಲದಲ್ಲಿ ಮೊಬೈಲ್ನಲ್ಲಿ ಮುಳುಗಿರುತ್ತಾರೆ, ಆದರೆ ನಿಮ್ಮ ಮಗ ಹಾಗಿಲ್ಲವಲ್ಲ? ಹೌದು ಸರ್, ನನ್ನ ಮಗ ಚಿಕ್ಕವನಿದ್ದಾಗ ನಾನು ಸಮಯ ಸಿಕ್ಕಾಗಲೆಲ್ಲ ಪುಸ್ತಕ ಹೋಗುತ್ತಿದ್ದೆ, ಮತ್ತು ನನ್ನ ಮಗ ಶಾಲೆಯಿಂದ ಬಂದಾಗ ಟಿವಿ ಬಳಸದೆ ಮೊಬೈಲ್ ಬಳಸದೆ ಪುಸ್ತಕ ಓದುತ್ತಿದ್ದೆ. ಇದನ್ನು ನನ್ನ ಮಗ ನೋಡಿ ವಿವಿಧ ಪುಸ್ತಕಗಳೊಂದಿಗೆ ಆಟವಾಡುತ್ತಿದ್ದ. ಇದನ್ನು ಬರಬರುತ್ತಾ ಸಮಯ ಸಿಕ್ಕಾಗಲೆಲ್ಲ ಪುಸ್ತಕ ಓದುವ ಹವ್ಯಾಸ ಬೆಳೆಸಿಕೊಂಡ. ಇದನ್ನು ಕೇಳಿ ತುಂಬ ಸಂತೋಷವಾಯಿತು. ಮಕ್ಕಳು ವಿದ್ಯಾವಂತರಾಗಿ ಬೆಳೆಯಬೇಕೆಂದರೆ ಪಾಲಕರ ಪೋಷಕರ ಅನುಕರಣೆಗಳನ್ನು ನೋಡಿ ಕಲಿಯುತ್ತಾರೆ.
ಪಾಲಕರೇ ಪೋಷಕರೇ, ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾಗ ಟಿವಿ ಮೊಬೈಲ್ ಬಳಸುವುದನ್ನು ಕಡಿಮೆ ಮಾಡಿ, ಇದು ನಮ್ಮೆಲ್ಲರ ವಿನಂತಿಯಾಗಿದೆ. ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್. ಥ್ಯಾಂಕ್ ಯು. కుంభంలోకి హోలీ తెచ్చావే, నువ్వు పక్కనుంటే ఇంతేనేమోనే, నాకొక్కో గంట ఒక్కో జన్మే మళ్ళీ పుట్టి చేస్తున్నానే. ఇంకేం కావాలే, చాలే ఇది చాలే, ఇంకై నువ్వే వచ్చి వలవే, ఇకపై తిరనాళ్ళే. ஏனடி ஏனடி காற்றிலே ஆடும் காகிதம் போல தூரமாய் போகவே நேர்ந்தது ஏனடி, காணலாய் தெரிகிற காதலி நானும் உண்மை என்று நம்பி அருகிலேயே சென்றது. ಜರಾ ಪೂಜೆ ಕರಿ ಲೋ ಸಲಾಮಿ ಇಷ್ಟ ಮೇರಿ ಜಾ ಜರಾ
डफली वाले डफली बजा पंचरंग
ಬಂದು ಹಾರಿ ಕುಣಿಯು ಭಂಗೆದ್ದಿದು ಕೋಡಿಯಂತೆ ಹರಿದು ಬಂದ ಈ ಸ್ಫೂರ್ತಿಗೆ ಜೋಡಿಯಿತ್ತು ಆರು ಬಾರ ನನ್ನೊಂದಿಗೆ ಜೋಡಿಯಿತ್ತು ಆರು ಬಾರ ನನ್ನೊಂದಿಗೆ ಗಿಲ್ಗಿಲ್ ಗಿಲ್ ಗಿಲಕ್ಕು ಕಾಲಿಗೆದ್ದ ಜನಕ್ಕು ಕೈಯ ಬಳೆ ಜನಕ್ಕು ರಂಗೆದ್ದಿತು ನಿನ್ನ ಕಂಡು ಹಾರಿ ಕುಣಿಯು ಭಂಗೆದ್ದಿತು मैं गूगल आप सबका स्वागत करता हूँ मैं सबका बाप हूँ और जो तुम्हारा भगवान भी नहीं जानता वो मैं जानता हूँ दोस्तों आज मैं अकेला नहीं हूँ मेरे साथियों से मिलना चाहोगे तो देखो हा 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 फेसबुक फेसबुक नाम है मेरा सबकी जुबान पे मैं हूँ क्योंकि मेरा नाम फेसबुक है सब लाइक शेयर और कमेंट मुझसे ही होता है हा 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 मेरा नाम व्हाट्सएप सब लोग मेरे दीवाने छोटे बच्चे से लेके बूढ़े तक और पहलवाने सब लोग मेरे दीवाने गुड मॉर्निंग से गुड नाइट तक हाय से लव यू तक सब लोग व्हाट्सएप यूज करते हैं खाते समय और सोते समय और जाते समय सब लोग व्हाट्सएप यूज करते हैं आप सब जानते हो इस नाचिस को ट्विटर कहते हैं ट्विटर अमीर बाप के बिगड़े हुए बच्चे मुझे यूज करते हैं खिलाड़ी नेता अभिनेता पत्रकार सब लोग मेरे फैंस हैं फैंस और एक और बात तुम्हें पता है क्या है मुझे नेता पप्पी देता मैं हूँ इंस्टाग्राम मेरे लिए सारी दुनिया पागल है आप सबको पता है मुझे दिन ब दिन यूज करा जाता है यूट्यूब यूट्यूब नाम है मेरा नए नए फिल्म के ट्रेलर सिर्फ मुझ में मिलते हैं और जो भी नया सीखना है सिर्फ मेरे में सीख सकते हो टिक टॉक टॉक मैं हूँ टिक टॉक सुंदर सुंदर लड़कियाँ मेरे पीछे पड़े हुए रहते हैं और अच्छे अच्छे वीडियो बनाकर पोस्ट करते हैं और लाइक्स के लिए मरते हैं सुनो वो दिन दूर नहीं जब आपकी ये दुनिया हमारे इशारों पर नाचेगी चलो दोस्तों हेलो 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 अरे एवरी टाइम यू सी दैट मोबाइल एवरी टाइम चैटिंग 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 That social media has changed your mindset and wasting your time every day. No, mom, I'm not wasting my time. Mobile is so informative that whatever we want, we can see and whatever we want, we can do. It is small window to the world and it is window to the future also. Why you are always behind of my daughter? She is my daughter and she will not do anything wrong. And this is new generation. Leave her alone. Between of you both that God also cannot win. Thank you, Dad. You're so sweet. Oppo, my online friends are waiting for me. I should. Oh my God, someone hacked my ID. They spoiled my future. नादान लड़की तुम मेरे जाल में पूरी तरह से फंस चुकी हो तुम भगवान का नाम मत लो क्योंकि मैं जहां होता हूं वहां कोई भगवान नहीं हो सकता कौन हो तुम मैं कौन हूं ये इम्पोर्टेंट नहीं है इम्पोर्टेंट ये है कि तुम मेरा शिकार हो चुकी हो अरे बेटा व्हाट हैपेंड देयर वाज अ रैट नो नो इट वाज अ कॉकरोच मॉम Oh, you really scared me. Okay, let it be. Now you sleep.
राउंड फिरने का है। मैं आपसे हाथ जोड़ती हूँ, विनती करती हूँ, प्लीज मुझे छोड़ दो, परेशान मत करो प्लीज। मुझे मिस्टेक से प्यारे, मुझे मिस्टेक से प्यारे, और मैं इंतजार करता हूँ कि कोई मिस्टेक करे। जब कोई मिस्टेक करता है मैं उसे माफ नहीं करता, और धीरे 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 और भी धीरे मेरे गिरफ्त में आ चुका होता है और उसकी जिंदगी फिनिश। तुम नहीं जानते हो मैं कौन हूँ, और तुम मेरे पापा को पहचानते नहीं हो, वो तुम्हें जेल भिजवा देंगे और तुम सड़ोगे जेल में। क्या कहा, जेल और मैं बेवकूफ लड़की, मेरा कोई कुछ नहीं बिगाड़ सकता, मैं सर्वशक्तिमान हूँ। योर लाइफ इज ओवर, फिनिश। अरे बेटा, व्हाट हैपेंड एंड व्हाई यू स्टैंडिंग एंड सीइंग माय फेस? गो एंड कॉल डॉक्टर इमीडिएटली। हेलो डॉक्टर, कम फर्स्ट, माय डॉटर इज नॉट वेल। सर, व्हाट हैपेंड टू माय डॉटर? सर, आपको कोई टेंशन लेने की जरूरत नहीं है, आपकी बेटी को सोशल मीडिया का इफेक्ट हो गया है सर। सोशल मीडिया का मतलब? सर, सोशल मीडिया मतलब आपकी बेटी 24 घंटे सिर्फ मोबाइल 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 ही करती रहती है, सिर्फ व्हाट्सएप पे चैटिंग चैटिंग चैटिंग, तो इससे मेंटली डिप्रेशन और वायलेंस क्रिएट कर देता है सर, इसीलिए इसको सोशल मीडिया का इफेक्ट बोलते हैं सर। सर, इसको अवॉइड करना कैसे? सर, आपकी बेटी को ज़्यादातर मोबाइल यूज़ करने मत दीजिए, बाहर दोस्तों के साथ खेलने भेजिए और अपनापन दिखाकर उसके साथ समय बिताइए, तो आपकी बेटी मोबाइल को छोड़कर और उसके जो मेंटली डिप्रेशन है, सोशल मीडिया का इफेक्ट है, वो छोड़कर चले जाएगा सर। मैं आप सबसे विनती करती हूँ कि आपको बच्चों को सोशल मीडिया से दूर रखिए। आपने देखा होगा इस किट में जो लड़की सोशल मीडिया से पूरा बिगड़ चुकी थी, तो मैं आपको यह कहना चाहूँगी कि जैसे इंस्टाग्राम, फेसबुक, व्हाट्सएप, ट्विटर, यूट्यूब, इन सब से दूर रहिए। धन्यवाद। सुनो दोस्तों, तुम्हारे फेसबुक पे 5000 फ्रेंड्स होंगे, पर उनमें से कोई भी फ्रेंड तुम्हें मुझसे नहीं बचा सकता। आई एम द माइटीएस्ट। धीरे धीरे करके आपकी ये सारी दुनिया हमारे गिरफ्त में आ जाएगी और रह जाएगी हमारी काली काल्पनिक दुनिया, और हमारी काली साया इस दुनिया पर हुकूमत करेगी। मेरा अगला शिकार शायद आप में से कोई हो सकता है। Young and we're crazy.
ये बोल दो आएंगे देर से फिक्रे सब छोड़ दो आज हक से अपने हिसाब में हम जो करने चले गलती वो जोड़ लो चेंगे हीरो बन कर ವಿದ್ಯಾರ್ಥಿಗಳಿಗೆ. ಕೊನೆಯದಾಗಿ ಶಕೈನಾ ಬ್ಯಾಪ್ಟಿಸ್ಟ್ ಅಕಾಡೆಮಿ ಸಂಸ್ಥೆಯ ಪ್ರಾಂಶುಪಾಲರಾದಂತಹ ಶ್ರೀಮತಿ ಗೋಲ್ಡಾ ಪ್ರಕಾಶ್ ಮೇಡಮ್ ರವರಿಗೆ ವೋಟ್ ಆಫ್ ಥ್ಯಾಂಕ್ಸ್ ನೀಡಲು ವೇದಿಕೆಗೆ ಆಹ್ವಾನಿಸುತ್ತೇನೆ. ಅದೇ ರೀತಿಯಾಗಿ ಈ ವೋಟ್ ಆಫ್ ಥ್ಯಾಂಕ್ಸ್ ಆದಮೇಲೆ ಇನ್ನೂ ಒಂದು ನೃತ್ಯ ಇದೆ. ಪಾಲಕರು ದಯವಿಟ್ಟು ಸಹಕರಿಸಬೇಕಾಗಿ ವಿನಂತಿ. ಲೈಕ್ ಟು ಥ್ಯಾಂಕ್ ಆಲ್ ದ ಪೇರೆಂಟ್ಸ್ ಹೂ ವೆರಿ ಬೀಂಗ್ ವೆರಿ ಪೇಷಂಟ್ ದಿಸ್ ನೈಟ್. ಇಟ್ ವಾಸ್ ಅ ಲಾಂಗ್ ಪ್ರೋಗ್ರಾಮ್ ಐ ನೋ. But we just thought we will work on doing a flashback. Anyway, I hope you all enjoyed the program. A lot of effort was put into it. I thank you all parents for your cooperation. Without your cooperation, this program wouldn't have been a success. And to my dear children who took a lot of time to practice, and the teachers' cooperation was much needed. Thank you all once again. We do have a few announcements. As of the 22nd, that is tomorrow, Christmas holiday starts. School will reopen on the 30th, which is Monday, 30th of December, Monday. So you have school from the 22nd to the 30th of December. Parents, please make note that school will reopen on the 30th. Thank you. ಧನ್ಯವಾದಗಳು ಮೇಡಮ್ ರವರಿಗೆ. ನಮ್ಮ ಶಕೈನಾ ಬ್ಯಾಪ್ಟಿಸ್ಟ್ ಅಕಾಡೆಮಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಹುಡುಗಿಯರಿಗಿಂತ ನಾವೇನೂ ಕಮ್ಮಿ ಇಲ್ಲ ಎನ್ನುವ ಹಾಗೆ ಅತ್ಯಂತ ಹುರುಪಿನೊಂದಿಗೆ ಗ್ರ್ಯಾಂಡ್ ಫಿನಾಲೆ ನೃತ್ಯಕ್ಕೆ ಹೆಜ್ಜೆ ಹಾಕಲು ಬರುತ್ತಿರುವರು. ಬನ್ನಿ ವೀಕ್ಷಿಸೋಣ. मेरे होठों से धुआंधार निकलती है जो बोली जैसे जैसे बंदूक की गोली. मेरे तेवर में तहजीब की रंगीन रंगोली जैसे है जैसे हो ईद में होली. मेरे होठों से धुआंधार निकलती है जो बोली जैसे है जैसे बंदूक की गोली.
बाकी सब फर्स्ट क्लास है, बाकी सब फर्स्ट क्लास। Shit.